Hello students, today we will going to discuss a beautiful chapter in advanced corporate accounting which is meant for first semester in Bangalore University or Bangalore Central University and many other universities. Today which chapter we are going to discuss? It's another very important chapter. It's called a mergers and acquisitions of the companies. What is that? Mergers and acquisitions. So mergers and acquisitions. What is this mergers? Mergers is nothing but merging, joining, amalgamating two or more companies who are doing similar type of businesses is called as mergers. That means when two or more companies who are doing similar type of business, say for example X company is doing X textile business, Y company is also doing a textile business. These both X and Y company, they close down their businesses, they go for liquidation and they form a new company called as XY company. That's called as a new company. That's called as a merging of two companies. Why this mergers has to take place? What are the reasons or what are the objectives of two companies wants to merge or amalgamate? See here, X company is also doing textile, Y company is also doing textile business. Both are competitors in the market. So what they do is, because of X company and Y company being the competitors in the market, each of them were competing in their prices, quality and each and everything. Both of them compromises, match fixes, say compromising together, stating that you and me, why we have to fight in the market? Let us merge together. Let us combine together. Let us have a friendship. Let us close down X company and Y company. Let us start with the XY company as a new company and let us dominate in the market. Let us increase in the sales. Let us increase in the market share. Let us increase in the profit. Let us increase in the technology. See, all these are all the objectives of mergers, why the mergers has to take place. Next is acquisition. What is this acquisition? Acquisition is very simple. One company acquires, purchases another company. Which company purchases and which company sells? Usually, one strong company takes over a weak company. When one large company takes over a small company. You got my point? See here, acquisition andre, one doddu company, one chikku company anna purchase maadtakkaradu. ಅಥವಾ ಒಂದು ಸ್ಟ್ರಾಂಗ್ ಕಂಪನಿ ಒಂದು ವೀಕ್ ಕಂಪನಿಯನ್ನು ಪರ್ಚೇಸ್ ಮಾಡೋದನ್ನ ನಾವು ಅಕ್ವಿಸಿಷನ್ ಅಂತಲೂ ಹೇಳ್ತೀವಿ, ಅಬ್ಸಾರ್ಪ್ಷನ್ ಅಂತಲೂ ಕರಿತೀವಿ. ಏನಂತ ಹೇಳ್ತೀವಿ? ಅಕ್ವಿಸಿಷನ್ ಆರ್ ಅಬ್ಸಾರ್ಪ್ಷನ್. ಹಾಗಾದ್ರೆ ಮರ್ಜರ್ ಅಂದ್ರೆ ಏನು? ಮರ್ಜರ್ ಅಂದ್ರೆ ಒಂದು ಅಥವಾ ಎರಡು ಕಂಪನಿಗಳು ಒಂದೇ ರೀತಿಯಾಗಿರ್ತಕ್ಕಂತಹ ಬಿಸ್ನೆಸ್ ನ ಮಾಡ್ತಾ ಇತ್ತು, ಆ ಇಬ್ಬರು ಕೂಡ ಮಾರ್ಕೆಟಲ್ಲಿ ಕಾಂಪಿಟೇಟರ್ಸ್ ಆಗಿದ್ದು, ಇವನು ಇಬ್ಬರ ಜಗಳದಲ್ಲಿ ಮೂರನೇ ಲಾಭ ತಗೋತಾ ಇರ್ತಾನೆ. ಅದಕ್ಕೆ ಇಬ್ಬರು ಏನ್ ಮಾಡ್ತಾರೆ, ನಾವಿಬ್ರು ಸೇರಿ ಒಂದು ಕಂಪನಿಯಾಗಿ ಫಾರ್ಮ್ ಆದ್ರೆ ಏನಾಗ್ಬೋದು, ಮಾರ್ಕೆಟ್ ಅನ್ನು ನಾವು ಡಾಮಿನೇಟ್ ಮಾಡಬಹುದು, ಮಾರ್ಕೆಟ್ ಅನ್ನು ನಾವು ಲೀಡ್ ಮಾಡಬಹುದು, ಹೆಚ್ಚು ಹೆಚ್ಚು ಪ್ರಾಫಿಟ್ ಗಳಿಸಬಹುದು, ಕ್ಯಾಪಿಟಲ್ ಜಾಸ್ತಿ ಮಾಡ್ಕೊಳ್ಬಹುದು, ಅದರಿಂದ ಲಾರ್ಜ್ ಸ್ಕೇಲ್ ಅಲ್ಲಿ ಪ್ರೊಡ್ಯೂಸ್ ಮಾಡಬಹುದು. ಲಾರ್ಜ್ ಸ್ಕೇಲ್ ಅಲ್ಲಿ ಪ್ರೊಡ್ಯೂಸ್ ಮಾಡೋದ್ರಿಂದ ಏನೇನು ಉಪಯೋಗಗಳು? ಕಾಸ್ಟ್ ನ ನಾವು ರೆಡ್ಯೂಸ್ ಮಾಡಬಹುದು. ಕಾಸ್ಟ್ ಅನ್ನ ರೆಡ್ಯೂಸ್ ಮಾಡಿದಾಗ ಖಂಡಿತ ಏನಾಗುತ್ತೆ, ಪ್ರಾಫಿಟ್ ಕೂಡ ಜಾಸ್ತಿ ಆಗುತ್ತೆ. ಸೊ ಹೀಗೆ ಮರ್ಜರ್ಸ್ ಮತ್ತೆ ಅಕ್ವಿಸಿಷನ್ಸ್ ನ ಹೇಳಬಹುದು. ಈಗ ಯೂಶುವಲ್ ಆಗಿ ಎಕ್ಸಾಮಿನೇಷನ್ ಅಲ್ಲಿ ಎಲ್ರಿಗೂ ಒಂದು ಸಾಮಾನ್ಯವಾಗಿರೋ ಕ್ವಶನ್ ಕೇಳ್ತಾರೆ, ವಾಟ್ ಈಸ್ ಅಮಾಲ್ಗಮೇಷನ್, ವಾಟ್ ಈಸ್ ಅಬ್ಸಾರ್ಪ್ಷನ್ ಅಂತ ಕೇಳ್ತಾರೆ. ಅಮಾಲ್ಗಮೇಷನ್ ಈಸ್ ನಥಿಂಗ್ ಬಟ್ when two or more companies goes for liquidation and form a new company is called as amalgamation. Very simple. Yeradu athwa
ಮೂರು ಕಂಪನಿಗಳು ಅಥವಾ ಹೆಚ್ಚು ಕಂಪನಿಗಳು ಲಿಕ್ವಿಡೇಷನ್ ಆಗಿ ಒಂದು ಹೊಸ ಕಂಪನಿಯನ್ನ ಪ್ರಾರಂಭ ಮಾಡೋದನ್ನ ಅಮಾಲ್ಗಮೇಷನ್ ಅಂತ ಕರಿತೀವಿ. ಅಬ್ಸಾರ್ಪ್ಷನ್ ಅಂತ ಹೇಳಿದ್ರೆ ಏನಂದ್ರೆ, ಒಂದು ಎಕ್ಸಿಸ್ಟಿಂಗ್ ಕಂಪನಿ, ವೆನ್ ಎನ್ ಎಕ್ಸಿಸ್ಟಿಂಗ್ ಕಂಪನಿ ಪರ್ಚೇಸಸ್ ಅನ್ ಅನದರ್ ಕಂಪನಿ ಈಸ್ ಕಾಲ್ಡ್ ಆಸ್ ಅಬ್ಸಾರ್ಪ್ಷನ್. ಅಂದ್ರೆ ಒಂದು ಆಲ್ರೆಡಿ ರನ್ನಿಂಗ್ ಇರ್ತಕ್ಕಂತ ಬಿಸ್ನೆಸ್ ಇನ್ನೊಂದು ಬಿಸ್ನೆಸ್ ನನ್ನ ಪರ್ಚೇಸ್ ಮಾಡಿದ್ರೆ ನಾವು ಅಬ್ಸಾರ್ಪ್ಷನ್ ಅಂತ ಕರಿತೀವಿ. ಹಾಗಾದ್ರೆ ಸರ್, ವಾಟ್ ಆರ್ ದಿ ಡಿಫರೆನ್ಸಸ್ ಬಿಟ್ವೀನ್ ಅಮಾಲ್ಗಮೇಷನ್ ಅಂಡ್ ಅಬ್ಸಾರ್ಪ್ಷನ್ ಅಂತ ಹೇಳಿದ್ರೆ, ಅಮಾಲ್ಗಮೇಷನ್ ಅಲ್ಲಿ ಟೂ ಆರ್ ಮೋರ್ ಕಂಪನೀಸ್ ವಿಲ್ ಗೋ ಫಾರ್ ಲಿಕ್ವಿಡೇಷನ್, ಎರಡು ಅಥವಾ ಮೂರು ಹೆಚ್ಚು ಕಂಪನಿಗಳು ಏನಾಗುತ್ತೆ ಲಿಕ್ವಿಡೇಷನ್ ಆಗುತ್ತೆ, ಒಂದು ಹೊಸ ಕಂಪನಿ ಪ್ರಾರಂಭ ಆಗುತ್ತೆ. ಇಲ್ಲಿ ಎರಡು ಪಾಯಿಂಟ್ ಇದೆ, ಎರಡು ಅಥವಾ ಮೂರು ಕಂಪನಿಗಳು ಲಿಕ್ವಿಡೇಷನ್ ಆಗುತ್ತೆ, ಒಂದು ಹೊಸ ಕಂಪನಿ ಏನಾಗುತ್ತೆ ಹೊಸದಾಗಿ ಪ್ರಾರಂಭ ಆಗುತ್ತೆ. ಇನ್ ಕೇಸ್ ಆಫ್ ಅಬ್ಸಾರ್ಪ್ಷನ್ ಓನ್ಲಿ ಒನ್ ಕಂಪನಿ ಗೋ ಫಾರ್ ಲಿಕ್ವಿಡೇಷನ್ ಅಂಡ್ ದೇರ್ ಇಸ್ ನೋ ನ್ಯೂ ಫಾರ್ಮೇಷನ್ ಆಫ್ ಎ ಕಂಪನಿ, ಕರೆಕ್ಟಾ? ಸೊ ಇದು ಮೇಜರ್ ಟೂ ಡಿಫರೆನ್ಸಸ್. ಈ ಎರಡು ಡಿಫರೆನ್ಸಸ್ ನ ಸೆಪರೇಟ್ ಸೆಪರೇಟ್ ಪಾಯಿಂಟ್ ಅಲ್ಲಿ ಬರೀ ಟೂ ಮಾರ್ಕ್ಸ್ ಬರುತ್ತೆ. ಅರ್ಥ ಆಗ್ತಿದ್ಯಾ? ಸೊ ವಾಟ್ ಆರ್ ದಿ ಡಿಫರೆನ್ಸ್ ಬಿಟ್ವೀನ್ ಅಮಾಲ್ಗಮೇಷನ್ ಅಂಡ್ ಅಬ್ಸಾರ್ಪ್ಷನ್? ಫಸ್ಟ್ ಡಿಫರೆನ್ಸ್ ಇಸ್, ಇನ್ ಕೇಸ್ ಆಫ್ ಅಮಾಲ್ಗಮೇಷನ್ ಟೂ ಆರ್ ಮೋರ್ ಕಂಪನೀಸ್ ಗೋ ಫಾರ್ ಲಿಕ್ವಿಡೇಷನ್, ಇನ್ ಕೇಸ್ ಆಫ್ ಅಬ್ಸಾರ್ಪ್ಷನ್ ಓನ್ಲಿ ಒನ್ ಕಂಪನಿ ಗೋ ಫಾರ್ ಲಿಕ್ವಿಡೇಷನ್. ಅರ್ಥ ಆಗ್ತಿದ್ಯಾ? ವಾಟ್ ಇಸ್ ದ ಸೆಕೆಂಡ್ ಡಿಫರೆನ್ಸ್? ಇನ್ ಕೇಸ್ ಆಫ್ ಅಮಾಲ್ಗಮೇಷನ್ new formation of a company will be there, but in case of absorption there is no new formation of a company. Artha aagidya? So I hope all of you understood. Now let me tell you two more differences. Since in amalgamation two or more companies goes for liquidation, you will find more liquidation expenses, but in case of absorption only one company go for liquidation, liquidation expenses will be very less. Fourth difference also I'll tell you. In case of amalgamation, you find formation expenses. When a new company wants to formate, you incur some formation expenses. But in case of absorption, there is no new formation and no formation expenses. So I hope you understood the differences between mergers and acquisitions. Now let us come to an important accounting concept of mergers and acquisitions. What is that concept? Now we are understanding only acquisition or absorption. So I told you very clearly what is absorption. Absorption is nothing but when one existing company purchases another company, when one strong company purchases a weak company, is called as absorption. Now let us understand XY company and AB company again. Okay, now XY company is purchasing, acquiring AB company. Now AB company is called as selling company. We also called as vendor company, and this is called as purchasing company. What is this? XY company is purchasing AB company, so thereby XY company is called as purchasing company and AB company is considered as vendor company or a selling company. Now when XY company is purchasing AB company, what is the meaning of purchasing the business? See, XY is purchasing the business of AB, then what is the meaning of business? See, now business is nothing but I want to show you in the balance sheet. See, this is the balance sheet of AB company. You know, this is a traditional balance sheet. So this is a balance sheet of a company. Now whatever I will explain to you, that is a very basic concept for you, which helps you in solving problems. Okay, you should remember this. Now let us say in liability side we have equity share capital, preference share capital, reserves and surplus, debentures, creditors and other current liabilities. Okay, next, in case of assets we have fixed assets, current assets, say for example profit and loss account,
loss, preliminary expenses, discount on issue of shares. See, these are the items which you generally find in the balance sheet. Okay. Now, let us understand. This is the business position of the AB company, that is vendor company. Now, XY company is purchasing AB company. What is the purchasing of business now? Now, XY company wants to purchase the assets of the AB company. What are the assets which is there in the balance sheet? We have fixed assets and current assets. No purchasing company wants to take the losses of that company, because that losses has to be given to whom? To the equity shareholders. Any business profits or losses which are supposed to go to whom? Equity shareholders. In answer, Hedda, Nodi, XY company, AB company purchase Martha Ide, and Artha Yeno. XY company, AB company ಇರತಕ್ಕಂತ ಅಸೆಟ್ಸ್ ಅನ್ನ ಪರ್ಚೇಸ್ ಮಾಡ್ತಾ ಇದೆ ಅಂತ ಅರ್ಥ. ಅಸೆಟ್ಸ್ ಪರ್ಚೇಸ್ ಮಾಡ್ತಾ ಇದೆ ಸರ್, ಇಲ್ಲಿ ಲಾಸಸ್ ಇದೆ ಅಲ್ವಾ ಸರ್ ಅಂದ್ರೆ, ಯಾವ ಪರ್ಚೇಸಿಂಗ್ ಕಂಪನಿ ಕೂಡ ಲಾಸ್ ಅಲ್ಲಿ ಇರ್ತಕ್ಕಂತ ಕಂಪನಿನ ಪರ್ಚೇಸ್ ಮಾಡೋದಕ್ಕೆ ಇಷ್ಟ ಬರೋಲ್ಲ, ಆದರೂ ಪರ್ಚೇಸ್ ಮಾಡುತ್ತೆ. ಯಾಕೆ ಅಂದ್ರೆ ಆ ಲಾಸಸ್ ನ ಪರ್ಚೇಸಿಂಗ್ ಕಂಪನಿ ತಗೊಳ್ಳಲ್ಲ. ಆ ಲಾಸಸ್ ಅಲ್ಲಿ ಯಾರು ಸೇರಿರೋದು? ಈಕ್ವಿಟಿ ಶೇರ್ ಹೋಲ್ಡರ್ಸ್ ಗೆ ಸೇರಿರೋದು. ಈಕ್ವಿಟಿ ಶೇರ್ ಕ್ಯಾಪಿಟಲ್, ಅದು ಪ್ರಾಫಿಟ್ ಆಗಿರಲಿ ಲಾಸ್ ಆಗಿರಲಿ, ಇಲ್ಲಿ ನೋಡಿ ಈ ರಿಸರ್ವ್ಸ್ ಅಂಡ್ ಸರ್ಪ್ಲಸ್ ಅಂತ ಇದಲ್ವಾ, ಇದು ಪ್ರಾಫಿಟ್. ಈ ಪ್ರಾಫಿಟ್ ಯಾರಿಗೋಗುತ್ತೆ? ಈಕ್ವಿಟಿ ಶೇರ್ ಹೋಲ್ಡರ್. ಲಾಸಸ್ ಎಲ್ಲ ಯಾರಿಗೋಗುತ್ತೆ? ಅದು ಕೂಡ ಈಕ್ವಿಟಿ ಶೇರ್ ಹೋಲ್ಡರ್ಸ್ಗೆ ಹೋಗುತ್ತೆ. ಹಾಗಾದ್ರೆ ಎಕ್ಸ್ ವೈ ಕಂಪನಿ ಪರ್ಚೇಸ್ ಮಾಡ್ತಾ ಇದೆ ಅಸೆಟ್ಸ್ ಆಫ್ ದ ಎ ಬಿ ಕಂಪನಿ. ಓಕೆನಾ? ಈ ಎ ಬಿ ಕಂಪನಿ, ಎ ಬಿ ಕಂಪನಿ ಇರ್ತಕ್ಕಂತ ಫಿಕ್ಸ್ಡ್ ಅಸೆಟ್ಸ್ ನ ಕರೆಂಟ್ ಅಸೆಟ್ಸ್ ನ ಪರ್ಚೇಸ್ ಮಾಡ್ತಾರೆ. ಸೇ ಫಾರ್ ಎಕ್ಸಾಂಪಲ್, ಇಲ್ಲಿ 10 lakhs ಇದೆ, ಕರೆಂಟ್ ಅಸೆಟ್ಸ್ 10 lakhs ಇದೆ ಅಂತ ಅನ್ಕೋಣ. ಟೋಟಲ್ ಆಗಿ 20 lakhs ಅಸೆಟ್ಸ್ ಇದೆ. ಪರ್ಚೇಸ್ ಮಾಡ್ತಾ ಇದೆ ಪರ್ಚೇಸಿಂಗ್ ಕಂಪನಿ ಏನ್ ಹೇಳ್ತಾ ಇದೆ, ನಿಮ್ ಕಂಪನಿಲಿ ಇರ್ತಕ್ಕಂತ ಫಿಕ್ಸ್ಡ್ ಅಸೆಟ್ಸ್ 10 lakhs, ಕರೆಂಟ್ ಅಸೆಟ್ಸ್ 10 lakhs, ಟೋಟಲ್ 20 lakhs ನಾವು ಪರ್ಚೇಸ್ ಮಾಡ್ತೀವಿ ಅಂತ ಹೇಳ್ತಾರೆ. ಆಗ ಎ ಬಿ ಕಂಪನಿ ಹೇಳುತ್ತೆ, ಸರ್ ಹೆಂಗೋ ನೀವು ಅಸೆಟ್ಸ್ ತಗೊಂಡೋಗ್ತಾ ಇದ್ದೀರಾ, ನಮಗೆ ಡಿಬೆಂಚರ್ಸ್ ಕೊಡಬೇಕು, ಕ್ರೆಡಿಟಾರ್ಸ್ ಕೊಡಬೇಕು, ಅದರ್ ಕರೆಂಟ್ ಲಯಬಿಲಿಟೀಸ್ ಕೊಡಬೇಕು. ಒಂದ್ ಕೆಲಸ ಮಾಡಿ ಸರ್, ನೀವು ಅಸೆಟ್ಸ್ ನ ಯಾವ ರೀತಿ ತಗೊಂಡೋಗ್ತಾ ಇದ್ದೀರಾ, ಈ ಸಾಲಗಳನ್ನ ಅಂದ್ರೆ ಈ ಡಿಬೆಂಚರ್ಸ್ ಗೆ, ಕ್ರೆಡಿಟಾರ್ಸ್ ಗೆ, ಅದರ್ ಕರೆಂಟ್ ಲಯಬಿಲಿಟೀಸ್ ಕೂಡ ನೀವೇ ಕೊಟ್ಕೊಂಡ್ಬಿಡಿ. ನಾವು ಅವ್ರಿಗೆ ಹೇಳ್ತೀವಿ, ನೋಡಪ್ಪ ನಾವು ಬಿಸ್ನೆಸ್ ನ ಎ ಬಿ ಕಂಪನಿ, ನಮ್ ಬಿಸ್ನೆಸ್ ನ ಮಾರ್ಬಿಡ್ತಾ ಇದೀವಿ ಎಕ್ಸ್ ವೈ ಗೆ, ನಿಮ್ಗೆ ಏನೇನ್ ದುಡ್ಡು ಕೊಡ್ಬೇಕು ಅದೆಲ್ಲ ಎಕ್ಸ್ ವೈ ಕಂಪನಿ ಇಸ್ಕೊಳ್ಳಿ ಅಂತ ಹೇಳ್ಬಿಡ್ತೀವಿ. ಆಗ ಹಾಗಾದ್ರೆ ಅಸೆಟ್ಸ್ ತಗೊಂಡೋಗ್ತಾ ಇರೋದಕ್ಕೆ 20 lakhs ಯಾರು ಕೊಡ್ಬೇಕು? ಎಕ್ಸ್ ವೈ ಕಂಪನಿ, ಎ ಬಿ ಕಂಪನಿ ಕೊಡ್ಬೇಕು. ಆದ್ರೆ ಡಿಬೆಂಚರ್ಸ್ 2 lakhs, ಕ್ರೆಡಿಟಾರ್ಸ್ 1 lakh, ಅದರ್ ಕರೆಂಟ್ ಲಯಬಿಲಿಟಿ 2 lakhs ಇದೆ ಅಂತ ಅನ್ಕೋಣ. ಈಗ ಒಟ್ಟು ಎಷ್ಟಾಯ್ತು? 5 lakhs ಆಯ್ತು. ಈ 5 lakh rupees ಸಾಲ ಆಕ್ಚುಲಿ ಯಾರು ಕೊಡ್ಬೇಕು? ಎ ಬಿ ಕಂಪನಿ ಕೊಡ್ಬೇಕು. ಅದನ್ನ ಯಾರು ತಗೊಂಡೋಗ್ತಾ ಇದ್ರೆ? ಎಕ್ಸ್ ವೈ ಕಂಪನಿ ತಗೊಂಡೋಗ್ತಾ ಇದ್ರೆ. ಅದಕ್ಕೆ ನಾನೇನ್ ಮಾಡ್ತೀನಿ, 5 lakh rupees ಅಸೆಟ್ಸ್, 20 lakhs ಲಯಬಿಲಿಟಿ, ಸೊ ಅಲ್ಲಿಗೆ ಟೋಟಲ್ 15 lakh rupees ಅಷ್ಟು ಎಕ್ಸ್ ವೈ ಕಂಪನಿ ಎ ಬಿ ಕಂಪನಿ ಕೊಡಬೇಕಾಗುತ್ತೆ. ಅರ್ಥ ಆಗ್ತಿದ್ಯಾ ಸರ್? ಹಾಗಾದ್ರೆ ಈಕ್ವಿಟಿ ಶೇರು, ಪ್ರಿಫರೆನ್ಸ್ ಶೇರು ಅವೆಲ್ಲ ಕತೆ ಏನ್ ಸರ್ ಅಂತ ಹೇಳಿದ್ರೆ, ಅದೆಲ್ಲ ಎ ಬಿ ಕಂಪನಿಗೆ ಬಿಟ್ಟಿರ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ, ಎ ಬಿ ಕಂಪನಿನಲ್ಲಿ ಅವರು ಅಸೆಟ್ಸ್, ಫಿಕ್ಸ್ಡ್ ಅಸೆಟ್ಸ್ ಮತ್ತೆ ಕರೆಂಟ್ ಅಸೆಟ್ಸ್ ಏನಿದೆ ಅದನ್ನ ಎಕ್ಸ್ ವೈ ಕಂಪನಿ ಪರ್ಚೇಸ್ ಮಾಡ್ತಾ ಇದೆ. ಮತ್ತೆ ಎ ಬಿ ಕಂಪನಿಲಿ ಇರ್ತಕ್ಕಂತ ಔಟ್ ಸೈಡ್ ಲಯಬಿಲಿಟೀಸ್ ನೋಡಿ, ಇವರೆಲ್ಲ ಹೊರಗಡೆ ಅವರು, ಈಕ್ವಿಟಿ ಶೇರ್ಸ್, ಪ್ರಿಫರೆನ್ಸ್ ಶೇರ್ಸ್ ಅವರೆಲ್ಲ ಶೇರ್ ಹೋಲ್ಡರ್ಸ್, ಪಬ್ಲಿಕ್ ಇಂದ ದುಡ್ಡು ಇಸ್ಕೊಂಡಿದ್ವಿ, ಅವ್ರು ಓನರ್ಸ್ ಆಗಿರ್ತಾರೆ, ನಾವೇ ಅವ್ರಿಗೆ ದುಡ್ಡನ್ನ ವಾಪಸ್ ಮಾಡಬೇಕು. ಆದ್ರೆ ಈ ಡಿಬೆಂಚರ್ಸ್, ಕ್ರೆಡಿಟಾರ್ಸ್, ಅದರ್ ಕರೆಂಟ್ ಲಯಬಿಲಿಟಿ ಇವರು ಹೊರಗಡೆಯಿಂದ ತಂದಿರ್ತಕ್ಕಂತ ಸಾಲಗಳು, ಅದೆಲ್ಲ ಯಾರು ಕೊಡಬೇಕು? ಎ ಬಿ ಕಂಪನಿನೇ ಕೊಟ್ಕೊಳ್ಬೇಕು. ಆದ್ರೆ ಎ ಬಿ ಕಂಪನಿ ಏನ್ ಮಾಡ್ತಾ ಇದೆ? ಅದನ್ನ ಎಕ್ಸ್ ವೈ ಕೊಡ್ಕೊಡಿ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದೆ. ಈಗ ರಿಕ್ವೆಸ್ಟ್ ಮಾಡಿದಾಗ ಅಲ್ಲಿಗೆ ಅಸೆಟ್ಸ್ ಗೆ ಎಕ್ಸ್ ವೈ ಕಂಪನಿ 20 lakhs ಕೊಡ್ಬೇಕಾಗಿತ್ತು. ಆದ್ರೆ ಈ ಲಯಬಿಲಿಟೀಸ್ ನ ಎಕ್ಸ್ ವೈ ಕೊಡ್ತೀನಿ ಅಂತ ಒಪ್ಕೊಂಡಿರೋದ್ರಿಂದ ಆ 5 lakh rupees ನ ನಾವು ಎ ಬಿ ಕೊಡ್ಬೇಕಾಗಿರೋದು 20 lakhs. ಎ ಬಿ ಕಂಪನಿ ಲಯಬಿಲಿಟೀಸ್ 5 lakhs ತಗೊಂಡೋಗ್ತಾ ಇರೋದಕ್ಕೆ
ಫೈವ್ ಲ್ಯಾಕ್ಸ್ ನ ಮೈನಸ್ ಮಾಡಿದ್ರೆ ಇನ್ನು 15 ಲ್ಯಾಕ್ ರುಪೀಸ್ ಅಷ್ಟನ್ನ ಯಾಕೆ ಕೊಡ್ಬೇಕು, ಎಕ್ಸ್ ವೈ ಕಂಪನಿ ಎ ಬಿ ಕಂಪನಿನ ಕೊಡ್ಬೇಕಾಗುತ್ತೆ. ಇದನ್ನೇ ಈ 15 ಲ್ಯಾಕ್ ರುಪೀಸ್ ನ ನಾವು ಪರ್ಚೇಸ್ ಕನ್ಸಿಡರೇಷನ್ ಅಂತ ಕರೀತೀವಿ. ಸಿ, ದಿಸ್ ಈಸ್ ವೆರಿ ವೆರಿ ಇಂಪಾರ್ಟೆಂಟ್. ವಾಟ್ ಈಸ್ ಪರ್ಚೇಸ್ ಕನ್ಸಿಡರೇಷನ್? ತುಂಬಾ ಪಾಪ್ಯುಲರ್ ಕ್ವಶನ್. ವಾಟ್ ಈಸ್ ಪರ್ಚೇಸ್ ಕನ್ಸಿಡರೇಷನ್ ಅಂದ್ರೆ, ಇಟ್ ಈಸ್ ಎ ಕನ್ಸಿಡರೇಷನ್ ಪೇಬಲ್ ಬೈ ಆರ್ ಪೇಡ್ ಬೈ ಪರ್ಚೇಸಿಂಗ್ ಕಂಪನಿ ಟು ದ ವೆಂಡರ್ ಕಂಪನಿ ಫಾರ್ ದ ಅಸೆಟ್ಸ್ ಅಂಡ್ ಲಯಬಿಲಿಟೀಸ್ ಪರ್ಚೇಸ್. ವೆರಿ ಸಿಂಪಲ್ ಒನ್ ಲೈನ್ ಆನ್ಸರ್. ಇಟ್ ಈಸ್ ಎ ಕನ್ಸಿಡರೇಷನ್ ಪೇಡ್ ಬೈ ಪರ್ಚೇಸಿಂಗ್ ಕಂಪನಿ ಟು ದ ವೆಂಡರ್ ಕಂಪನಿ ಫಾರ್ ದ ಅಸೆಟ್ಸ್ ಅಂಡ್ ಲಯಬಿಲಿಟೀಸ್ ಪರ್ಚೇಸ್. ಅರ್ಥ ಆಗ್ತಾ ಇದೆಯಾ? ಸೊ ದಿಸ್ ಪರ್ಚೇಸ್ ಕನ್ಸಿಡರೇಷನ್ we is or will be payable, this purchase consideration will be payable either in equity share capital, preference share capital or in cash or bank balance. That means ee 15 lakh rupees na xy company avaru equity share capital adladru kodabodu, preference share capital adru kodabodu, ಕ್ಯಾಶ್ ಅಥವಾ ಬ್ಯಾಂಕ್ ಬ್ಯಾಲೆನ್ಸ್ ಅಲ್ಲಾದ್ರೂ ಕೊಡಬಹುದು, ಅಥವಾ ಮೂರು ಕಾಂಬಿನೇಷನ್ ಅಲ್ಲಾದ್ರೂ ಕೊಡಬಹುದು. ಇದನ್ನೇ ನಾವು ಪರ್ಚೇಸ್ ಕನ್ಸಿಡರೇಷನ್ ಅಂತ ಕರಿತೀವಿ. ಸೊ ಐ ವಿಲ್ ಎಕ್ಸ್ಪ್ಲೇನ್ ಯು ಒನ್ಸ್ ಅಗೇನ್ ವಾಟ್ ಈಸ್ ಪರ್ಚೇಸ್ ಕನ್ಸಿಡರೇಷನ್. ಇಸ್ ಇಟ್ಸ್ ಎ ಕನ್ಸಿಡರೇಷನ್ ಪೇಡ್ ಬೈ ಪರ್ಚೇಸಿಂಗ್ ಕಂಪನಿ ಟು ದ ವೆಂಡರ್ ಕಂಪನಿ ಫಾರ್ ದ ಅಸೆಟ್ಸ್ ಅಂಡ್ ಲಯಬಿಲಿಟೀಸ್ ಪರ್ಚೇಸ್, ಅಂಡ್ ಸಚ್ ಪರ್ಚೇಸ್ ಕನ್ಸಿಡರೇಷನ್ is payable either in equity share capital, preference share capital or cash. So this is what 2 marks question, what is purchase consideration answer. Now let us discuss what are the types of purchase consideration, how a purchasing company can pay purchase consideration to the vendor company. See, purchase consideration three types. One is net asset method, net payment method, next last one is lump sum method. Lump sum method. Now let us understand, this is also very very important. Say 2 marks question, what are the types of purchase consideration? Just if you write these three list, net asset method, net payment method and lump sum method, if you write these three you will get 2 marks. Sometimes you may be asked, what is net asset method of purchase consideration, what is net payment of consideration, what is lump sum method of purchase consideration? 3 questions, totally 5 questions. First is, what is purchase consideration? What are the methods of purchase consideration? Next is, what is net asset, net payment? Individual question you may ask. Now, let us understand what is net asset method of purchase consideration. Net asset method is nothing but, if the company, purchasing company, is agreed to pay purchase consideration to the vendor company for the assets and liabilities, for the assets and liabilities which is clearly given in the problem, ಏನು ಅಸೆಟ್ಸ್ ಎಷ್ಟು ಅಸೆಟ್ಸ್ ತಗೊಂಡು ಹೋಗ್ತಾ ಇದ್ರೆ, ಎಷ್ಟು ಲಯಬಿಲಿಟಿ ತಗೊಂಡು ಹೋಗ್ತಾ ಇದ್ರೆ, ಅದಕ್ಕೆ ಈಕ್ವಿಟಿ ಶೇರ್ಸ್ ಎಷ್ಟು ಕೊಡ್ತಾ ಇದ್ರೆ, ಪ್ರಿಫರೆನ್ಸ್ ಶೇರ್ಸ್ ಎಷ್ಟು ಕೊಡ್ತಾ ಇದ್ರೆ ಅಂತ ಕ್ಲಿಯರ್ ಆಗಿ ಕೊಟ್ಟಿದ್ರೆ ಅದನ್ನ ನಾವು ನೆಟ್ ಅಸೆಟ್ ಮೆಥಡ್ ಅಂತ ಹೇಳೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಕ್ಲಿಯರ್ ಆಗಿ ಕೊಟ್ಟಿದ್ರೆ ಅದು ನೆಟ್ ಪೇಮೆಂಟ್ ಮೆಥಡ್ ಆಗುತ್ತೆ. ಈಗ ಇನ್ನೊಂದ್ಸರಿ ಹೇಳ್ತೀನಿ, ಯಾವ ಪ್ರಾಬ್ಲಮ್ ಅಂದ್ರೆ, ನೀವು ಪೇಮೆಂಟ್ ಮಾಡ್ತಾ ಇರತಕ್ಕಂತ ಪರ್ಚೇಸ್ ಕನ್ಸಿಡರೇಷನ್, ಅದು ಈಕ್ವಿಟಿ ಶೇರ್ಸ್ ಅಲ್ಲಾಗ್ಲಿ, ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್ ಆಗ್ಲಿ, ಕ್ಯಾಶ್ ಅಲ್ಲಾಗ್ಲಿ, ಕ್ಲಿಯರ್ ಆಗಿ ಪ್ರಾಬ್ಲಮ್ ಅಲ್ಲಿ ಕೊಟ್ಟಿಲ್ಲ ಅಂತಂದ್ರೆ, ಅಂತ ಮೆಥಡ್ ನ ನಾವು ನೆಟ್ ಅಸೆಟ್ ಮೆಥಡ್ ಅಂತ ಹೇಳ್ತೀವಿ. ಸೇ ಫಾರ್ ಎಕ್ಸಾಂಪಲ್ ಈ ತರ ಹೇಳಿದ್ದಾರೆ, ಏನಂತ, ಎಕ್ಸ್ ವೈ ಕಂಪನಿ ಪರ್ಚೇಸಸ್ ಫಿಕ್ಸ್ಡ್ ಅಸೆಟ್ಸ್ ಫಾರ್ 10 ಲ್ಯಾಕ್ಸ್, ಕರೆಂಟ್ ಅಸೆಟ್ಸ್ ಫಾರ್ 10 ಲ್ಯಾಕ್ಸ್ ಅಂಡ್ ಲಯಬಿಲಿಟೀಸ್ ಫಾರ್ 5 ಲ್ಯಾಕ್ಸ್, ಫಾರ್ ವಿಚ್ ಈಕ್ವಿಟಿ ಶೇರ್ಸ್ ಆಫ್ ರುಪೀಸ್ 10 ಈಚ್ ಫುಲ್ಲಿ ಪೇಡ್ ಇಸ್ ಇಶೋರ್ಡ್ ಅಂತ ಕೇಳ್ತಾರೆ.
ಹಾಗಾದ್ರೆ ಈಕ್ವಿಟಿ ಶೇರ್ಸ್ ಆಫ್ ರುಪೀಸ್ 10 ಈಚ್ ಫುಲ್ಲಿ ಇಶ್ಯೂಡ್ ಅಂದ್ರೆ ಎಷ್ಟು ಶೇರ್ಸ್ ಅಂತ ಗೊತ್ತಾ? ಗೊತ್ತಿಲ್ಲ. ಆಗ ನಮ್ಗೆ ಇಲ್ಲಿ ಎಷ್ಟು ನಂಬರ್ ಆಫ್ ಶೇರ್ಸ್ ಅನ್ನೋದು ಗೊತ್ತಿಲ್ಲದೆ ಇರೋದ್ರಿಂದ ನಾವು ನೆಟ್ ಅಸೆಟ್ ಮೆಥಡ್ ಅಲ್ಲಿ ಮಾಡಬೇಕು. ಓಕೆನಾ? ನೆಟ್ ಪೇಮೆಂಟ್ ಮೆಥಡ್ ಅಂತ ಹೇಳಿದ್ರೆ ಈಗ ಪರ್ಚೇಸ್ ಕನ್ಸಿಡರೇಷನ್, ಈಕ್ವಿಟಿ ಶೇರ್ ಕ್ಯಾಪಿಟಲ್ ಅಲ್ಲಿ ಇಷ್ಟು, ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್ ಅಲ್ಲಿ ಇಷ್ಟು, ಕ್ಯಾಶ್ ಅಲ್ಲಿ ಇಷ್ಟು ಕೊಡ್ತಾ ಇದೀನಿ ಅಂತ ಕ್ಲಿಯರ್ ಆಗಿ ಪ್ರಾಬ್ಲಮ್ ಅಲ್ಲಿ ಮೆನ್ಷನ್ ಮಾಡಿದ್ರೆ ಅದನ್ನ ನಾವು ನೆಟ್ ಪೇಮೆಂಟ್ ಮೆಥಡ್ ಅಂತ ಹೇಳ್ತೀವಿ. ಸೇ ಫಾರ್ ಎಕ್ಸಾಂಪಲ್, ಎ ಎಕ್ಸ್ ವೈ ಕಂಪನಿ ಇಸ್ ಇಶ್ಯೂಡ್ 5,000 ಈಕ್ವಿಟಿ ಶೇರ್ಸ್ ಆಫ್ ರುಪೀಸ್ 10 ಈಚ್ ಅಂಡ್ ಪ್ರಿಫರೆನ್ಸ್ ಶೇರ್ಸ್ 10,000 ಪ್ರಿಫರೆನ್ಸ್ ಶೇರ್ಸ್ ಆಫ್ ರುಪೀಸ್ 10 ಈಚ್ ಫುಲ್ಲಿ ಪೇಡ್ ಅಂಡ್ ಕ್ಯಾಶ್ ಆಫ್ ರುಪೀಸ್ 50,000 ಅಂತ ಮೂರು ಕ್ಲಿಯರ್ ಆಗಿ, ಇಷ್ಟು ಶೇರ್ಸ್ ಇಷ್ಟು ಅಮೌಂಟ್, ಇಷ್ಟು ಶೇರ್ಸ್ ಇಷ್ಟು ಅಮೌಂಟ್, ಇಷ್ಟು ಕ್ಯಾಶು ಇಷ್ಟು ಬ್ಯಾಂಕ್ ಬ್ಯಾಲೆನ್ಸ್ ಅಂತ ಕ್ಲಿಯರ್ ಆಗಿ ಕೊಟ್ಬಿಟ್ಟಿದ್ರೆ ಕಾಲಮ್ ಅಲ್ಲಿ ಅದನ್ನ ನೆಟ್ ಪೇಮೆಂಟ್ ಮೆಥಡ್ ಅಂತ ಹೇಳ್ತೀವಿ. ಕ್ಲಿಯರ್ ಆಗಿ ಎಸ್ ಎಸ್ ಕೊಡ್ತಾ ಇದೀವಿ ಅಂತ ಈ ಮೂರನ್ನು ಕ್ಲಿಯರ್ ಆಗಿ ಕೊಟ್ಟಿಲ್ಲ ಅಂದ್ರೆ ಅದನ್ನೇನಂತ ಹೇಳ್ತೀವಿ, ನೆಟ್ ಅಸೆಟ್ ಮೆಥಡ್ ಅಂತ ಹೇಳ್ತೀವಿ. ಪ್ರಾಬ್ಲಮ್ಸ್ ಬಂದಾಗ ಇನ್ನೊಂದ್ಸರಿ ಕ್ಲಿಯರ್ ಆಗಿ ಹೇಳ್ಕೊಡ್ತೀನಿ, ನೋ ಪ್ರಾಬ್ಲಮ್. ಈಗ ನೆಕ್ಸ್ಟ್ ಲಂಪ್ ಸಮ್ ಮೆಥಡ್ ಅಂತ ಹೇಳ್ತೀವಿ. ಲಂಪ್ ಸಮ್ ಮೆಥಡ್ ಅಂದ್ರೆ ಏನು? ಎಕ್ಸ್ ವೈ ಕಂಪನಿ ಅಗ್ರಿ ಟು ಪೇ 5 lakh ರುಪೀಸ್ ಇನ್ ಈಕ್ವಿಟಿ ಶೇರ್ಸ್ ಆಫ್ ರುಪೀಸ್ 10 ಈಚ್ ಆಸ್ ಅ ಪಿಸಿ ಅಂತ ಹೇಳ್ಬಿಟ್ಟು, ಆಸ್ ಅ ಪರ್ಚೇಸ್ ಕನ್ಸಿಡರೇಷನ್ ಟು ಎ ಬಿ ಕಂಪನಿ. ಈಗ ನೋಡಿ ಅವನೇ ಹೇಳ್ಬಿಟ್ಟಿದ್ದಾನೆ, ಎಕ್ಸ್ ವೈ ಕಂಪನಿ ಇಸ್ ಪೇಯಿಂಗ್ 5 lakh ರುಪೀಸ್ ಇನ್ ಈಕ್ವಿಟಿ ಶೇರ್ಸ್ ಆಫ್ ರುಪೀಸ್ 10 ಈಚ್ ಅಂತ ಹೇಳಿದ್ದಾನೆ. ಸೊ ಫಾರ್ ದ ಅಸೆಟ್ಸ್ ಅಂಡ್ ಲಯಬಿಲಿಟೀಸ್ ಪರ್ಚೇಸ್ ಅಂತ ಹೇಳಿದಾಗ ನಾವ್ ಏನು ಕ್ಯಾಲ್ಕುಲೇಟ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕೆಂದ್ರೆ ಪ್ರಾಬ್ಲಮ್ ಅಲ್ಲಿ ಅವನೇ ಕೊಟ್ಟಿದ್ದಾನೆ ಏನಂತ, 5 lakh ರುಪೀಸ್ ಆಫ್ ರುಪೀಸ್ 10 ಇಂಚ್ ಈಕ್ವಿಟಿ ಶೇರ್ಸ್ ಟು ಎ ಬಿ ಕಂಪನಿ ಫಾರ್ ದ ಅಸೆಟ್ಸ್ ಅಂಡ್ ಲಯಬಿಲಿಟೀಸ್ ಪರ್ಚೇಸ್ ಅಂತ ಹೇಳಿರೋದ್ರಿಂದ ದೇರ್ ಇಸ್ ನೋ ನೀಡ್ ಆಫ್ ಕ್ಯಾಲ್ಕುಲೇಟಿಂಗ್ ಎನಿಥಿಂಗ್. ಸೊ ಆಗ ಅದನ್ನ ಲಂಪ್ ಸಮ್ ಮೆಥಡ್ ಅಂದ್ರೆ ಲಂಪ್ ಸಮ್ ಮೆಥಡ್ ಅಲ್ಲಿ ಪ್ರಾಬ್ಲಮ್ ನಲ್ಲೇ ಕೊಟ್ಬಿಟ್ಟಿರ್ತಾನೆ ಪರ್ಚೇಸ್ ಕನ್ಸಿಡರೇಷನ್ ಎಷ್ಟು ಅಂತ ಹೇಳಿ. ಅರ್ಥ ಆಗ್ತಿದ್ಯಾ? ಈಗ ಥಿಯರಿಟಿಕಲ್ ಪೋರ್ಷನ್ ಅರ್ಥ ಆಗಿದೆ ಅಂತ ಅನ್ಸುತ್ತೆ. ಅದಕ್ಕೆ ಮುಂಚೆ ನಾನು ಇನ್ನೊಂದೆರಡು ಪಾಯಿಂಟ್ ಹೇಳ್ಬಿಟ್ಟು, ಏನದು ಅಂತ ಹೇಳಿದ್ರೆ, ಸರ್ ಈಗ ಎಕ್ಸ್ ವೈ ಕಂಪನಿ ಎ ಬಿ ಕಂಪನಿ ಅಸೆಟ್ಸ್ ನ ಲಯಬಿಲಿಟೀಸ್ ನ ಪರ್ಚೇಸ್ ಮಾಡುತ್ತೆ. ಪರ್ಚೇಸ್ ಮಾಡಿ ಆ ಎ ಬಿ ಕಂಪನಿಗೆ ಈಕ್ವಿಟಿ ಶೇರ್ ಕ್ಯಾಪಿಟಲ್, ಪ್ರಿಫರೆನ್ಸ್ ಶೇರ್ಸ್, ಕ್ಯಾಶ್, ಬ್ಯಾಂಕ್ ಬ್ಯಾಲೆನ್ಸ್ ಕೊಡ್ತೀವಿ ಕೊಡ್ತಾರೆ. ಎ ಬಿ ಕಂಪನಿ ಏನ್ ಮಾಡುತ್ತೆ? ಕ್ಲೋಸ್ ಮಾಡಬೇಕಲ್ವ ಕಂಪನಿನ. ಆಗ ಏನ್ ಮಾಡುತ್ತೆ? ಈಕ್ವಿಟಿ ಪ್ರಿಫರೆನ್ಸ್ ಶೇರ್ ಹೋಲ್ಡರ್ಸ್ ಕರೀತಾರೆ ಫಸ್ಟ್, ಬಂದಪ್ಪ ಇಲ್ಲಿ ನೋಡ್ರಪ್ಪ ನಿಮ್ದು ಎಷ್ಟಪ್ಪ ಬೇಕು ದುಡ್ಡು ಇಸಿದ್ಯಾ ತಗೊಳ್ಳಿ, ಪರ್ಚೇಸಿಂಗ್ ಕಂಪನಿ ಕೊಡ್ತಾ ಇದೆ ನಿಮ್ಗೂ ನಿಮ್ಗೂ ತಗೊಳ್ಳಿ ನಿಮ್ ಮನೆಗೆ ಹೋಗಿ ಅಂತ ಹೇಳ್ತಾರೆ. ಅಲ್ಲಿಗೆ ಇವ್ರ ಮನೆಗೆ ಹೋಗ್ಬೇಕು. ನೆಕ್ಸ್ಟ್ ಈಕ್ವಿಟಿ ಶೇರ್ ಕ್ಯಾಪಿಟಲ್. ಈಕ್ವಿಟಿ ಶೇರ್ಸ್ ಅಂದ್ರೆ ಯಾರು? ದೇ ಆರ್ ದ ರಿಯಲ್ ಓನರ್ಸ್ ಆಫ್ ದ ಕಂಪನಿ. ಆ ಕಂಪನಿಯಲ್ಲಿ ಇರ್ತಕ್ಕಂತ ಪ್ರಾಫಿಟ್ ಆಗಿರ್ಬೋದು ಅಥವಾ ಲಾಸ್ ಆಗಿರ್ಬೋದು ಎಲ್ಲ ಯಾರು ತಗೊಳ್ತಾರೆ? ಈಕ್ವಿಟಿ ಶೇರ್ ಹೋಲ್ಡರ್ಸ್ ತಗೋತಾರೆ. ಹಾಗಾದ್ರೆ ಇವರಲ್ಲಿ ಇರ್ತಕ್ಕಂತ ಈಕ್ವಿಟಿ ಶೇರ್ ಕ್ಯಾಪಿಟಲ್, ಇವ್ರಿಗೆ ಬರೋ ಪ್ರಾಫಿಟ್ ಇವೆರಡು ಆಡ್ ಮಾಡಿದ್ಮೇಲೆ ಇದೆಲ್ಲ ಲಾಸಸ್ ನ ಮೈನಸ್ ಮಾಡಿದ್ಮೇಲೆ ಎಷ್ಟು ಬರುತ್ತೆ ಅಷ್ಟನ್ನು ನಾವ್ ಏನ್ ಮಾಡ್ತೀವಿ? ಪರ್ಚೇಸಿಂಗ್ ಕಂಪನಿ ಕೊಟ್ಟಿರ್ತಕ್ಕಂತ ಈಕ್ವಿಟಿ ಶೇರ್ಸ್ ನ ಮತ್ತೆ ಕ್ಯಾಶ್ ನ ಎಲ್ಲ ಇವ್ರಿಗೆ ಕೊಟ್ಬಿಟ್ಟು ಈಕ್ವಿಟಿ ಶೇರ್ ಹೋಲ್ಡರ್ಸ್ ಕೊಟ್ಬಿಟ್ಟು ಅವ್ರಿಗು ಮನೆಗೆ ಕಳಿಸ್ಬಿಡ್ತೀವಿ. ಅಲ್ಲಿ ಕಂಪನಿ ಏನಾಯ್ತು? ಕ್ಲೋಸ್ ಆಗುತ್ತೆ. ಅದಕ್ಕೆ ಯಾವಾಗ್ಲೂ ಅಷ್ಟೇ, ಇದರ ಅಬ್ಸಾರ್ಪ್ಷನ್ ಅಲ್ಲಿ ಆಗಿರ್ಲಿ ಅಮಾಲ್ಗಮೇಷನ್ ಅಲ್ಲಿ ಆಗಿರ್ಲಿ ಯಾವುದೇ ಕಾರಣಕ್ಕೂ, ಅರ್ಥ ಆಗ್ತಿದ್ಯಾ, ರಿಸರ್ವ್ಸ್ ಅಂಡ್ ಸರ್ಪ್ಲಸ್ ಆಗಿರ್ಲಿ ಅಥವಾ ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್ ಆಗ್ಲಿ, ಲಾಸ್ ಆಗ್ಲಿ, ಪ್ರಿಲಿಮಿನರಿ ಆಗಿರ್ಲಿ, ಇವು ಯಾವ ಕೂಡ ಬೇರೆ ಎಲ್ಲೂ ಹಾಕಬಾರ್ದು. ಯಾವ ಕೊಂಡ ಹಾಕ್ಬೇಕು? ಈಕ್ವಿಟಿ ಶೇರ್ ಕ್ಯಾಪಿಟಲ್ ಅಲ್ಲೇ ಹಾಕ್ಬೇಕು. ಕ್ಲಿಯರ್ ಆಯ್ತಾ? ಈಗ ನಾವು ಒಂದಷ್ಟು ಕ್ವಶನ್ಸ್ ನ ಈಗ ಎಲ್ಲ ಎಕ್ಸಾಮಿನೇಷನ್ ಕ್ವಶನ್ಸ್ ನ ಸಾಲ್ವ್ ಮಾಡೋಣ, ಒಂದೊಂದೊಂದೊಂದನ್ನ ಸಾಲ್ವ್ ಮಾಡೋಣ. ಸೊ ದಟ್ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ಒಂದ್ಸರಿ ಏನ ಚೆಕ್ ಮಾಡ್ಕೊಳ್ಳಿ. ನೋಡಿ ಇದು 2015 ಕ್ವಶನ್ ಪೇಪರು, 6 ಮಾರ್ಕ್ಸ್ ಕೇಳಿದ್ದಾನೆ. ಆಕ್ಚುಲಿ ಇದು 100 ಮಾರ್ಕ್ಸ್ ಕ್ವಶನ್ ಪೇಪರು, ಬಟ್ ಆದರೂ ಸಾಲ್ವ್ ಮಾಡೋಣ, ಈಸಿಯಾಗಿದೆ. ಓಕೆನಾ? ಈಗ 2015 ಕ್ವಶನ್ ಪೇಪರು 6 ಮಾರ್ಕ್ಸ್ ಕೇಳಿದ್ದಾನೆ. ಫಸ್ಟ್ ಕ್ವಶನ್ ಕ್ಲೀನ್ ಓದ್ಬಿಡ್ತೀನಿ, ಕೇಳಿಸ್ಕೊಡಿ. ಕ್ಯಾಲ್ಕುಲೇಟ್ ಪರ್ಚೇಸ್ ಕನ್ಸಲ್ಟೇಷನ್ ಅಂಡ್ ಪಾಸ್ ಓಪನಿಂಗ್ ಜರ್ನಲ್ ಎಂಟ್ರೀಸ್ ಇನ್ ದ ಬುಕ್ಸ್ ಆಫ್ ಪರ್ಚೇಸಿಂಗ್ ಕಂಪನಿ ಅಂತ ಹೇಳಿದ್ದಾರೆ. ವ್ಯಾಲ್ಯೂ ಆಫ್ ಅಸೆಟ್ಸ್ ಆಸ್ ಪರ್ ದ ಬ್ಯಾಲೆನ್ಸ್ ಶೀಟ್ 50 lakhs 43,140,
agreed value of assets taken over 36,43,140. Liabilities as per balance sheet 6,43,140. Liabilities not taken over 43,140. Purchase consideration is to be discharged in equity shares of rupees 10 each. ನೋಡಿ, ನಾನು ಅವಾಗಲೇ ಮೆಥಡ್ಸ್ ಆಫ್ ಪರ್ಚೇಸ್ ಕನ್ಸಲ್ಟೇಷನ್ ಅಲ್ಲಿ ಕ್ಲಿಯರ್ ಆಗಿ ಹೇಳಿದ್ದೆ. ಏನಂತ, ಯಾವ್ಯಾವ ಅಸೆಟ್ಸ್ ನ ಎಸ್ ಎಸ್ ಸಿ ತಗೊಂಡೋಗ್ತಾ ಇದ್ದೀನಿ, ಯಾವ್ಯಾವ ಲಯಬಿಲಿಟೀಸ್ ನ ಎಷ್ಟಕ್ಕೆ ತಗೊಂಡೋಗ್ತಾ ಇದ್ದೀರಿ ಅಂತ ಕ್ಲಿಯರ್ ಆಗಿ ಕೊಟ್ಟಿದ್ರೆ ಖಂಡಿತ ಅವರು ಪರ್ಚೇಸ್ ಕನ್ಸಿಡರೇಷನ್ ನ ಎಷ್ಟು ಕೊಡ್ತಾ ಇದ್ದೀನಿ ಅಂತ ಕ್ಲಿಯರ್ ಆಗಿ ಹೇಳಿರೋದಿಲ್ಲ. ಅದಕ್ಕೆ ಲಾಸ್ಟ್ ಪ್ಯಾರಾಗ್ರಾಫ್ ಅಲ್ಲಿ ಹೇಳಿದ್ದಾರೆ, ಪರ್ಚೇಸ್ ಕನ್ಸಿಡರೇಷನ್ ಟು ಬಿ ಡಿಸ್ಚಾರ್ಜ್ ಇನ್ ಈಕ್ವಿಟಿ ಶೇರ್ಸ್ ಆಫ್ ರುಪೀಸ್ 10 ಈಚ್ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ಎಷ್ಟು ನಂಬರ್ ಆಫ್ ಶೇರ್ಸ್ ಅಂತ ಹೇಳಿದನ ಹೇಳಿಲ್ಲ. ನೋಡಿ, ಪರ್ಚೇಸಿಂಗ್ ಕಂಪನಿ ಇಷ್ಟು ನಂಬರ್ ಆಫ್ ಶೇರ್ಸ್ ಇಷ್ಟು ರೂಪಾಯಿಗೆ 10 ರೂಪಾಯಿಗೆ 10 ರುಪೀಸ್ಗೆ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಅದು ಖಂಡಿತ ನೆಟ್ ಪೇಮೆಂಟ್ ಮೆಥಡ್ ಆಗುತ್ತೆ. ಯಾಕಂದ್ರೆ ಅವನ ಕ್ಲಿಯರ್ ಆಗಿ ಕೊಟ್ಟಿದ್ದಾನೆ. ಆದ್ರೆ ಇಲ್ಲಿ ನಂಬರ್ ಆಫ್ ಶೇರ್ಸ್ ಎಷ್ಟು ಕೊಡ್ತಾ ಇದ್ದಾನೆ ಅನ್ನೋದು ಕ್ಲಿಯರ್ ಆಗಿ ಇಲ್ಲ. ಅದಕ್ಕೋಸ್ಕರ ನಾವೇನ್ ಮಾಡ್ತೀವಿ, ವಿ ಫಾಲೋ ಇಟ್ ನೆಟ್ ಅಸೆಟ್ ಮೆಥಡ್. ಈಗ ಕ್ಯಾಲ್ಕುಲೇಷನ್ ಆಫ್ ಪರ್ಚೇಸ್ ಕನ್ಸಿಡರೇಷನ್ ಹಾಗಾದ್ರೆ ಈ ಇದನ್ನ ಯಾವ ಮೆಥಡ್ ಅಲ್ಲಿ ಇದೆ ಅಂದ್ರೆ ನೆಟ್ ಅಸೆಟ್ ಮೆಥಡ್ ಅಲ್ಲಿ ಇದೆ ಅಂತ ಹೇಳಿದೆ. ಈಗ ಫಸ್ಟ್ ನೋಡಿ, ಫಸ್ಟ್ ಅಗ್ರೀಡ್ ವ್ಯಾಲ್ಯೂ ಆಫ್ ಅಸೆಟ್ಸ್ ಟೇಕನ್ ಇಲ್ಲಿ ವ್ಯಾಲ್ಯೂ ಆಫ್ ಅಸೆಟ್ಸ್ ಆಸ್ ಪರ್ ದ ಬ್ಯಾಲೆನ್ಸ್ ಶೀಟ್ ಅಂದ್ರೆ ಸೆಲ್ಲಿಂಗ್ ಕಂಪನಿ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಅವರದು ಟೋಟಲ್ ಅಸೆಟ್ಸ್ 50,43,140 ಇತ್ತು. ಆದ್ರೆ ಪರ್ಚೇಸಿಂಗ್ ಕಂಪನಿ ಬಾರ್ಗೈನ್ ಮಾಡಿ ಇಷ್ಟೆಲ್ಲ ವ್ಯಾಲ್ಯೂ ಇಲ್ಲಪ್ಪ, ನಾವು ಕೊಡೋದೆ 36,43,140 ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ನಾವೇನ್ ಮಾಡ್ತೀವಿ, ಇಲ್ಲಿ ಅಗ್ರೀಡ್ ವ್ಯಾಲ್ಯೂ ಆಫ್ ಅಸೆಟ್ಸ್ ಟೇಕನ್ ಎಷ್ಟು ರೂಪಾಯಿ ಅಸೆಟ್ಸ್ ನ ತಗೊಂಡೋಗ್ತಾ ಇದ್ದಾರೆ, ಟೇಕನ್ ಓವರ್ ಈಸ್ 36,43,140 ತಗೊಂಡೋಗ್ತಾ ಇದ್ದಾರೆ. ಇದರಲ್ಲಿ ಅಗ್ರೀಡ್ ವ್ಯಾಲ್ಯೂ ಆಫ್ ಲಯಬಿಲಿಟೀಸ್ ಟೇಕನ್ ಓವರ್ ಇಲ್ಲಿ ಟೋಟಲ್ ಲಯಬಿಲಿಟಿ 6,43,140 ಇದೆ. ಎಷ್ಟಿದೆ? 6,43,140 ಇದೆ. ಅದರಲ್ಲಿ ಎಷ್ಟು ಲಯಬಿಲಿಟಿ ತಗೊಂಡೋಗ್ತಾ ಇಲ್ಲ, ನಾಟ್ ಟೇಕನ್ ಓವರ್ ಪರ್ಚೇಸಿಂಗ್ ಕಂಪನಿ ಎಷ್ಟು ತಗೊಂಡೋಗ್ತಾ ಇಲ್ಲ ಅಂತ ಅಂದ್ರೆ 43,140 ತಗೊಂಡೋಗ್ತಾ ಇಲ್ಲ. ಹಾಗಾದ್ರೆ ಇನ್ ಎಷ್ಟು ಲಯಬಿಲಿಟಿ ತಗೊಂಡೋಗ್ತಾ ಇದ್ದಾರೆ ಅಂದ್ರೆ 6,00,000 ರುಪೀಸ್ ಲಯಬಿಲಿಟಿ ತಗೊಂಡೋಗ್ತಾ ಇದ್ದಾರೆ. ಹಾಗಾದ್ರೆ ನಮ್ಗೆ ಪರ್ಚೇಸ್ ಕನ್ಸಿಡರೇಷನ್ ಎಷ್ಟು ಬಂತು ಅಂದ್ರೆ 30,43,140 ಬಂತು. ಕರೆಕ್ಟಾ? ಈಗ ಇದನ್ನೆಲ್ಲ ಏನ್ ಮಾಡ್ತಾ ಇದ್ದಾರಂತೆ, ಇದು ಫಸ್ಟ್ ಸ್ಟೆಪ್. ಸೆಕೆಂಡ್ ಸ್ಟೆಪ್ ಅಲ್ಲಿ ಡಿಸ್ಚಾರ್ಜ್ ಆಫ್ ಪಿಸಿ ಅಂದ್ರೆ ಈ 30,43,140 ರುಪೀಸ್ ನ ಪರ್ಚೇಸಿಂಗ್ ಕಂಪನಿ ವೆಂಡರ್ ಕಂಪನಿಗೆ ಯಾವ ರೀತಿ ಕೊಡ್ತಾ ಇದಾರೆ, ಈಕ್ವಿಟಿ ಶೇರ್ಸ್ ಅಲ್ಲ, ಪ್ರಿಫರೆನ್ಸ್ ಶೇರ್ಸ್ ಅಲ್ಲ, ಕ್ಯಾಶ್ ಅಲ್ಲ. ಅಲ್ಲೇ ಲಾಸ್ಟ್ ಹೇಳಿದ್ದಾನೆ, ಪರ್ಚೇಸ್ ಕನ್ಸಿಡರೇಷನ್ ಟು ಬಿ ಡಿಸ್ಚಾರ್ಜ್ ಪೇಡ್ ಇನ್ ಈಕ್ವಿಟಿ ಶೇರ್ಸ್ ಆಫ್ ರುಪೀಸ್ 10 ಈಚ್ ಅಂತ ಹೇಳಿದ್ದಾರೆ. ಹಾಗಾದ್ರೆ ಏನ್ ರನ್ ಕೊಡ್ತಾ ಇದ್ದಾನೆ? ಈಕ್ವಿಟಿ ಶೇರ್ಸ್ ಅಲ್ಲಿ ಕೊಡ್ತಾ ಇದ್ದಾನೆ. ಈಕ್ವಿಟಿ ಶೇರ್ ಕ್ಯಾಪಿಟಲ್ ಅಲ್ಲಿ 30,43,140. ಹಾಗಾದ್ರೆ ನಂಬರ್ ಆಫ್ ಶೇರ್ಸ್ ಎಷ್ಟು ಬರುತ್ತೆ ಅಂದ್ರೆ 30,43,140 ಡಿವೈಡೆಡ್ ಬೈ 10 ರುಪೀಸ್ ಅಂದ್ರೆ 1010 ಕ್ಯಾನ್ಸಲ್, ಅಲ್ಲಿಗೆ 3,04,314 ಶೇರ್ಸ್. ಎಂತ ಶೇರ್ಸ್? ಈಕ್ವಿಟಿ ಶೇರ್ಸ್ ಅವರು ಕೊಡ್ತಾ ಇದ್ದಾರೆ. ಅರ್ಥ ಆಗ್ತಿದ್ಯಾ? ಇದಕ್ಕೆ ನಮ್ಗೆ 6 ಮಾರ್ಕ್ಸ್ ಬರುತ್ತೆ. ಬಟ್ ಇಲ್ಲಿ ಅವ್ರೇನ್ ಹೇಳಿದಾನೆ, ಪಾಸ್ ಓಪನಿಂಗ್ ಜರ್ನಲ್ ಎಂಟ್ರೀಸ್ ಇಂದ ಸಹ ಪರ್ಚೇಸಿಂಗ್ ಕಂಪನಿ ಅಂತಾನು ಹೇಳಿದ್ದಾರೆ. ಅದಕ್ಕೆ ನಾನೇನ್ ಮಾಡ್ತೀನಿ, ಓಪನಿಂಗ್ ಜರ್ನಲ್ ಎಂಟ್ರೀಸ್ ಅಂತಾನು ಕೊಡ್ತೀನಿ. ಇಲ್ಲಿ
ಇದು ಫಿಕ್ಸ್ಡ್, ಈ ಮೂರು ಜರ್ನಲ್ ಎಂಟ್ರೀಸ್ ಫಿಕ್ಸ್ಡ್ ಎಲ್ಲ ಇದರಲ್ಲೇ ಇರುತ್ತೆ. ಏನು ನೀವೇನು ಹುಡ್ಕಕ್ ಹೋಗ್ಬೇಕು? ಫಸ್ಟ್ ಜರ್ನಲ್ ಎಂಟ್ರಿ, ಫಸ್ಟ್ ಜರ್ನಲ್ ಎಂಟ್ರಿ ಬಿಸ್ನೆಸ್ ಪರ್ಚೇಸ್ ಅಕೌಂಟ್ ಡೆಬಿಟ್, ಬಿಸ್ನೆಸ್ ಪರ್ಚೇಸ್ ಅಕೌಂಟ್ ಡೆಬಿಟ್ ಟು ಲಿಕ್ವಿಡೇಟರ್ ಆಫ್ ಏನೋ ವೆಂಡಾರ್ ಫರ್ಮ್ ಅಥವಾ ವೆಂಡಾರ್ ಕಂಪನಿ. ಓಕೆನಾ? ಎಷ್ಟು ಟೋಟಲ್ ಪಿ ಸಿ ಕೊಡ್ಬೇಕಾಗಿರೋದು ಅಂದ್ರೆ 30,43,140, 30,43,140 ಕೊಡ್ತಾ ಇದ್ರು. ನರೇಷನ್ ಬರ್ಕೊಳ್ಳಿ, ಬೀಯಿಂಗ್ ಪಿ ಸಿ ಡ್ಯೂ ಅಂತ ಬರೀಬಹುದು, ಬೀಯಿಂಗ್ ಪರ್ಚೇಸ್ ಕನ್ಸಿಡರೇಷನ್ ಡ್ಯೂ ಅಂತ ಹೇಳ್ಬಹುದು, ಇನ್ನು ಕೊಡ್ಬೇಕು ಅಂತ ಹೇಳಿ. ಎರಡನೇ ಜರ್ನಲ್ ಎಂಟ್ರಿ, ಯಾವ್ಯಾವ ಅಸೆಟ್ಸ್ ತಗೊಂಡು ಎಷ್ಟು ವ್ಯಾಲ್ಯೂ ಆಫ್ ಅಸೆಟ್ಸ್ ತಗೊಂಡೋಗ್ತದೆ ಅಂದ್ರೆ ಅಸೆಟ್ಸ್ ಅಕೌಂಟ್ ಡೆಬಿಟ್ 36,43,140 ಟು ಲಯಬಿಲಿಟೀಸ್ ಅಕೌಂಟ್ 6 lakhs ಟು ಬಿಸ್ನೆಸ್ ಪರ್ಚೇಸ್ ಅಕೌಂಟ್ 30,43,140. ನೋಡಿ ಟೋಟಲ್ ಪಿ ಸಿ ಎಷ್ಟು ಕೊಡ್ಬೇಕು? 30,43,000. ಇಲ್ಲಿ ರೇಷನ್ ಏನಂತ ಬರೀತೀರಾ ಅಂದ್ರೆ ಬೀಯಿಂಗ್ ಬಿಸ್ನೆಸ್ ಪರ್ಚೇಸ್ ಅಂತ ಬರೀ. ಲಾಸ್ಟ್ ಎಂಟ್ರಿ, ಮೂರನೇ ಎಂಟ್ರಿ ಏನಂತ ಬರೀತೀರಾ ಅಂದ್ರೆ ಲಿಕ್ವಿಡೇಟರ್ ಆಫ್ ವೆಂಡಾರ್ ಕಂಪನಿ ಡೆಬಿಟ್ 30,43,140 ಟು ಈಕ್ವಿಟಿ ಶೇರ್ ಕ್ಯಾಪಿಟಲ್ ಅಕೌಂಟ್ 30,43,140 ಬೀಯಿಂಗ್ ಪಿಸಿ ಡಿಸ್ಚಾರ್ಜ್. ಅಲ್ಲಿಗೆ ಪಿಸಿ ಫಸ್ಟ್ ಜರ್ನಲ್ ಎಂಟ್ರಿ ಇದೆ, ಬಿಸ್ನೆಸ್ ಪರ್ಚೇಸ್ ಮಾಡಿದೀವಿ, ಅದಕ್ಕೆ ಲಿಕ್ವಿಡೇಟರ್ ಆಫ್ ವೆಂಡಾರ್ ಕಂಪನಿಗೆ 30,43,140 ಡ್ಯೂ ಇದೆ ಕೊಡಬೇಕು ಅಂತ ತೋರಿಸ್ತಾ ಇದ್ದಾರೆ. ಯಾರು? ಪರ್ಚೇಸಿಂಗ್ ಕಂಪನಿ. ಇದೆಲ್ಲ ಮಾಡ್ತಾ ಇರೋದು ಯಾವ ಕಂಪನಿಲಿ? ಓಪನಿಂಗ್ ಜರ್ನಲ್ ಎಂಟ್ರೀಸ್ ಇನ್ ದ ಬುಕ್ಸ್ ಆಫ್ ಪರ್ಚೇಸಿಂಗ್ ಕಂಪನಿ. ಈ 30,43,140 ಕೊಡಬೇಕು ಅಂತ ಹೇಳಿ. ಏನು ಕೊಡಬೇಕು ಅಂದ್ರೆ ಇಷ್ಟು ಅಸೆಟ್ಸ್ ನಮಗೆ ಬಂದಿದೆ, ಇಷ್ಟು ಲಯಬಿಲಿಟೀಸ್ ಕೂಡ ತಗೊಂಡಿದ್ದೀವಿ, ಇನ್ನು ಉಳಿದಿದ್ದು ನಾವು ಇಷ್ಟು ಕೊಡಬೇಕು ಅಂತ ಬಿಸ್ನೆಸ್ ಪರ್ಚೇಸ್ ಮಾಡೋದಕ್ಕೆ ಡೀಟೇಲ್ಸ್ ಕೊಟ್ಟಿದ್ದೀವಿ. ಈಗ ಇಷ್ಟು ಕೊಡಬೇಕಾಗಿತ್ತಲ್ವಾ, ಅದನ್ನ ಲಿಕ್ವಿಡೇಟರ್ ಆಫ್ ವೆಂಡರ್ ಕಂಪನಿಗೆ ಏನ್ ಕೊಡ್ತಾ ಇದೀವಿ? ಈಕ್ವಿಟಿ ಶೇರ್ ಕ್ಯಾಪಿಟಲ್ ಕೊಡ್ತಾ ಇದ್ದೀವಿ. ಅಲ್ಲಿಗೆ ಕೊಟ್ಟಿರೋದಕ್ಕೆ ಡ್ಯೂ ಇರೋದಕ್ಕೊಂದೇನ್ರಿ, ಪೇಮೆಂಟ್ ಆಗಿರೋದಕ್ಕೆ ಒಂದೇನ್ರಿ, ಕೊಟ್ರೆ ಮೂರು ಜನ ಎಂಟ್ರಿ. ನೋಡಿ ಇಷ್ಟು ಮಾಡಿದ್ರೆ ಎಷ್ಟು ಬರುತ್ತೆ? 6 marks ಬರುತ್ತೆ. ಕ್ಲಿಯರಾ? ಓಕೆ ಫೈನ್. ಇದು 2015 ಕ್ವೆಶ್ಚನ್ ಪೇಪರ್ ಆಯ್ತು. ಈಗ ನೆಕ್ಸ್ಟ್ 2016 ಕ್ವೆಶ್ಚನ್ ಪೇಪರ್ ನೋಡೋಣ. ಇದು 2016 ಕ್ವೆಶ್ಚನ್ ಪೇಪರ್, 6 marks ತುಂಬಾ ಚೆನ್ನಾಗಿದೆ ಕ್ವೆಶ್ಚನ್. ಕ್ಲೀನಾಗೆ ಒಂದು ಪೇಪರ್ ಅಲ್ಲಿ ಬರ್ಕೊಳ್ಳಿ ಪ್ಲೀಸ್. ಓಕೆನಾ? ಈಗ 2016 ಕ್ವೆಶ್ಚನ್ ಪೇಪರ್ ಅಲ್ಲಿ 6 marks ಕ್ವೆಶ್ಚನ್. ಒಂದ್ಸರಿ ಓದ್ತೀನಿ, ಆಲ್ರೆಡಿ ಬರ್ಕೊಂಡಿರ್ತೀರಾ, ಇನ್ನೊಂದ್ಸರಿ ಓದ್ತೀನಿ. ಬಿಂದು ಲಿಮಿಟೆಡ್ ವಾಸ್ ಅಗ್ರೀಡ್ ಟು ಬಿ ಅಕ್ವೈರ್ಡ್ ಬೈ ಇಂದು ಲಿಮಿಟೆಡ್. ಸಿ, ವೆರಿ ಇಂಪಾರ್ಟೆಂಟ್, ಇಲ್ಲಿ ಪರ್ಚೇಸಿಂಗ್ ಕಂಪನಿ ಅದು ಸೆಲ್ಲಿಂಗ್ ಕಂಪನಿ ಅದು ಅಂತ ಓದೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ ಅರ್ಥ ಮಾಡ್ಕೊಳಕ್ಕೆ. ಬಿಂದು ಲಿಮಿಟೆಡ್ ವಾಸ್ ಅಗ್ರೀಡ್ ಟು ಬಿ ಅಕ್ವೈರ್ಡ್ ಬೈ ಇಂದು ಅಂದ್ರೆ ಇಂದು ಕಂಪನಿ ಬಿಂದು ಕಂಪನಿ ಪರ್ಚೇಸ್ ಮಾಡ್ತಾ ಇದೆ ಅಂತ ಅರ್ಥ. ಇನ್ನೂ ಒಂದ್ ಕ್ಲೂ ಕೊಡ್ತೀನಿ ಮುಂದಕ್ಕೆ ಓದಿದ್ರೆ. ಆಸ್ ಆನ್ 31st March 2015 ಆನ್ ದಿಸ್ ಡೇ ದ ಬ್ಯಾಲೆನ್ಸ್ ಶೀಟ್ ಆಫ್ ಬಿಂದು ಲಿಮಿಟೆಡ್ ವಾಸ್ ಆಸ್ ಗಿವನ್ ಆಸ್ ಫಾಲೋಸ್. ಯಾವ ಕಂಪನಿ ಬ್ಯಾಲೆನ್ಸ್ ಶೀಟ್ ಕೊಟ್ಟಿದ್ದಾರೆ? ಬಿಂದು ಕಂಪನಿ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಯಾವ ಕಂಪನಿ ಬ್ಯಾಲೆನ್ಸ್ ಶೀಟ್ ಕೊಟ್ಟಿರ್ತಾರೆ ಅವರೇ ವೆಂಡಾರ್ ಕಂಪನಿ. ಅರ್ಥ ಆಯ್ತಾ? ಕ್ಲಿಯರ್ ಆಯ್ತಾ? ಹಾಗಾದ್ರೆ ಬಿಂದು ಈಸ್ ಎ ವೆಂಡಾರ್ ಕಂಪನಿ, ಇಂದು ಈಸ್ ಎ ಪರ್ಚೇಸಿಂಗ್ ಕಂಪನಿ ಅಂತ ಅರ್ಥ ಮಾಡ್ಕೊಂಡು. ಇಲ್ಲಿ ಲಯಬಿಲಿಟಿ ಸೈಡ್ ಅಲ್ಲಿ 50,000 ಈಕ್ವಿಟಿ ಶೇರ್ಸ್ ಆಫ್ ಟೆನೀಶ್ 5 lakhs, ಜನರಲ್ ಸರ್ 2 lakhs, ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ 1 lakh 50, 5% ಡಿಬೆಂಚರ್ಸ್ 1 lakh 20, ಸಂಡ್ರಿ ಕ್ರೆಡಿಟರ್ಸ್ 1 lakh 30,
ಫಿಕ್ಸ್ಡ್ ಅಸೆಟ್ಸ್ 9 lakhs, ಕರೆಂಟ್ ಅಸೆಟ್ಸ್ 2 lakhs, ಟೋಟಲ್ ಬ್ಯಾಲೆನ್ಸ್ ಶೀಟ್ 11 lakhs. ಇಂದು ಲಿಮಿಟೆಡ್ ಅಗ್ರಿ ಟು ಅಕ್ವೈರ್ ಫಿಕ್ಸ್ಡ್ ಅಸೆಟ್ಸ್ ಅಟ್ 10% ಮೋರ್ ದನ್ ದ ಬುಕ್ ವ್ಯಾಲ್ಯೂ. ನೋಡಿ, ಫಿಕ್ಸ್ಡ್ ಅಸೆಟ್ಸ್ 9 lakhs ಇಸ್ ದೇರ್. ಸೊ ಇಂದು ಕಂಪನಿ ಇಸ್ ಪರ್ಚೇಸಿಂಗ್, ಟೇಕಿಂಗ್ ಓವರ್ ದ ಫಿಕ್ಸ್ಡ್ ಅಸೆಟ್ಸ್ 10% ಮೋರ್ ದನ್ ದ ಬುಕ್ ವ್ಯಾಲ್ಯೂ. ಸೊ 9 lakhs, 10% ಅಂದ್ರೆ 90,000. ಅಂಡ್ ಬಟ್ ಕರೆಂಟ್ ಅಸೆಟ್ಸ್ ವರ್ ವ್ಯಾಲ್ಯೂಡ್ ಓನ್ಲಿ ಅಟ್ 1,50,000 ಅಂತ ಹೇಳ್ತಾರೆ. ಬಟ್ ಬ್ಯಾಲೆನ್ಸ್ ಶೀಟ್ ವಿ ಆರ್ ಕರೆಂಟ್ ಅಸೆಟ್ಸ್ ಎಷ್ಟಿದೆ, 2 lakhs ಇದೆ. ಬಟ್ ಇಲ್ಲಿ ಕರೆಂಟ್ ಅಸೆಟ್ಸ್ ನ ಇಂದು ಕಂಪನಿ ಪರ್ಚೇಸಿಂಗ್ ಕಂಪನಿ 1,50,000 ಮಾತ್ರ ತಗೊಂಡು ಹೋಗ್ತಾ ಇದೆ. ದಿ ಪರ್ಚೇಸ್ ಕನ್ಸಿಡರೇಷನ್ ವಾಸ್ ಪೇಡ್ 50% ಇನ್ ಈಕ್ವಿಟಿ ಶೇರ್ಸ್ ಆಫ್ ರುಪೀಸ್ 10 ಈಚ್ ಅಂಡ್ ಬ್ಯಾಲೆನ್ಸ್ ಇನ್ ಕ್ಯಾಶ್ ಅಂತ ಹೇಳ್ತಾರೆ. ಈಗ 50% ಇನ್ ಈಕ್ವಿಟಿ ಶೇರ್ಸ್ ಅಂತ ಎಷ್ಟು ವಿಸಿ ಗೊತ್ತಾ ನಮ್ಗೆ? ಪರ್ಚೇಸ್ ಕನ್ಸಿಡರೇಷನ್ ಗೊತ್ತಿಲ್ಲ. ಕ್ಯಾಶ್ ಎಷ್ಟು ಅಂತ ಗೊತ್ತಿದ್ಯಾ? ಅದು ಗೊತ್ತಿಲ್ಲ. ಹಾಗಾದ್ರೆ ಏನ್ ಮಾಡೋದು? ಈಗ ಇಲ್ಲಿ ಕ್ವಶನ್ ಏನ್ ಕೇಳಿದಾನೆ, ಡಿಟರ್ಮೈನ್ ಪರ್ಚೇಸ್ ಕನ್ಸಿಡರೇಷನ್ ಅಂಡ್ ಆಲ್ಸೋ ಶೋ ದ ಡಿಸ್ಚಾರ್ಜ್ ಆಫ್ ಪಿಸಿ ಅಂತ ಹೇಳಿದಾನೆ. ಸೂಪರ್ ಆಗಿ ಮಾಡಬಹುದು ಇಲ್ಲ ಅಂತ ಹೇಳ್ತಾರಲ್ಲ. ಬಟ್ ಇಲ್ಲಿ ಫಸ್ಟ್ ಕ್ಯಾಲ್ಕುಲೇಷನ್ ಆಫ್ ಪಿಸಿ ನೆಟ್ ಅಸೆಟ್ ಮೆಥಡ್ ಅಲ್ಲೇ ಮಾಡಬೇಕು. ಕಾರಣ ಏನು ಅಂದ್ರೆ ವೆರಿ ಸಿಂಪಲ್ ಆಗಿ ಹೇಳ್ತೀನಿ. ರೀಸನ್ ಇಷ್ಟೇ, ನೆಟ್ ಪೇಮೆಂಟ್ ಮೆಥಡ್ ಹಾಕಿದ್ರೆ 10,000 ಈಕ್ವಿಟಿ ಶೇರ್ಸ್ 10 rupees, ಕ್ಯಾಶ್ 50,000 ಅಂತ ಕೊಟ್ಬಿಡ್ತಾ ಇದ್ದ. ಈ ಪ್ರಾಬ್ಲಮ್ ಅಲ್ಲಿ ಏನು ಕೊಟ್ಟಿಲ್ಲ ಅವನು, 50% ಈಕ್ವಿಟಿ ಶೇರ್ಸ್ ಅಂತೆ. ಟೋಟಲ್ ಪಿಸಿ ನಲ್ಲಿ 50% ಈಕ್ವಿಟಿ ಶೇರ್ಸ್ ಕೊಡ್ತೀನಿ, ಉಳಿದಿದ್ದನ್ನ ಕ್ಯಾಶ್ ಅಲ್ಲಿ ಕೊಡ್ತೀನಿ ಅಂತ ಹೇಳಿ. ಉಳಿದಿದ್ದೆಷ್ಟು ಈಕ್ವಿಟಿ ಶೇರ್ಸ್ ಎಷ್ಟು ಗೊತ್ತಿಲ್ಲ. ಅದಕ್ಕೆ ನಾವು ನೆಟ್ ಅಸೆಟ್ ಮೆಥಡ್ ಅಲ್ಲೇ ಈ ಪ್ರಾಬ್ಲಮ್ ಮಾಡ್ಬೇಕಾಗುತ್ತೆ. ಈಗ ಫಸ್ಟ್ ನೆಟ್ ಅಸೆಟ್ ಮೆಥಡ್ ಅಲ್ಲ ಅಂದ್ರೆ ಏನ್ ಮಾಡೋದು ಅಂತ ನೋ. ಫಸ್ಟ್ ಅಗ್ರೀಡ್ ವ್ಯಾಲ್ಯೂಸ್ ಆಫ್ ಅಸೆಟ್ಸ್, ಅಗ್ರೀಡ್ ವ್ಯಾಲ್ಯೂಸ್ ಆಫ್ ಅಸೆಟ್ಸ್, ಯಾವ್ಯಾವ ಅಸೆಟ್ಸ್ ನ ಟೇಕನ್ ಓವರ್, ಯಾವ್ಯಾವ ಅಸೆಟ್ಸ್ ತಗೊಂಡು ಹೋಗ್ತಾ ಇದಾರೆ. ಫಿಕ್ಸ್ಡ್ ಅಸೆಟ್ಸ್ ನ ವ್ಯಾಲ್ಯೂ 9 lakhs ಇದೆ, ಇದಕ್ಕೆ 10% ಜಾಸ್ತಿ ತಗೊಂಡು ಹೋಗ್ತಾ ಇದ್ದಾರೆ. ಅಲ್ಲಿಗೆ 9,90,000 ಆಯ್ತು. ಲೆಸ್ ಸಾರಿ ಕರೆಂಟ್ ಅಸೆಟ್ಸ್, ಕರೆಂಟ್ ಅಸೆಟ್ಸ್ 2 lakhs ಇರೋದು ಎಷ್ಟಕ್ಕೆ ತಗೊಂಡು ಹೋಗ್ತಾ ಇದ್ದಂತೆ, 1,50,000 ಮಾತ್ರ ತಗೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳ್ತಾರೆ. ಹೌದಾ? ಹಾಗಾದ್ರೆ ಟೋಟಲ್ ಎಷ್ಟಾಯ್ತು ಅಂತ ಹೇಳಿದ್ರೆ 11,40,000 ಆಯ್ತು. ಕರೆಕ್ಟ್ ನೋಡಿ, 14 1 carries, 10+1, 11,40,000. ಸರ್ ಲಯಬಿಲಿಟೀಸ್ ಬಗ್ಗೆ ಏನು ಹೇಳಿಲ್ಲ, ಏನ್ ಮಾಡೋದು? ನೋಡಿ, ಅವನು ಪ್ರಾಬ್ಲಮ್ ಅಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಅಸೆಟ್ಸ್ ಬಗ್ಗೆ ಮಾತ್ರ ಹೇಳಿದ್ದಾನೆ. ಹಿಂದೂ ಲಿಮಿಟೆಡ್ ಅಗ್ರಿ ಟು ಅಕ್ವೈರ್ ಫಿಕ್ಸ್ಡ್ ಅಸೆಟ್ಸ್ ಅಟ್ 10% ಮೋರ್ ದನ್ ದ ಬುಕ್ ವ್ಯಾಲ್ಯೂ, ಬಟ್ ಕರೆಂಟ್ ಅಸೆಟ್ಸ್ ವರ್ ವ್ಯಾಲ್ಯೂಡ್ ಓನ್ಲಿ ಅಟ್ 1,50,000 ಅಂತ ಹೇಳ್ತಾ ಇದ್ದಾರೆ. ಅವನೇನಾದ್ರು ಡಿಬೆಂಚರ್ಸ್ ಇಷ್ಟು ತಗೊಂಡ್ ಹೋಗ್ತಾ ಇದೀನಿ, ಕ್ರೆಡಿಟರ್ಸ್ ಇಷ್ಟು ತಗೊಂಡ್ ಹೋಗ್ತಾ ಇದೀನಿ ಅಂತ ಹೇಳಿದಾನ? ನಿಜವಾಗ್ಲೂ ಇಲ್ಲ. ಏನಾದ್ರೂ ಹೇಳಿದ್ರೆ ಮಾತ್ರ ತಗೊಳ್ಬೇಕು. ಏನಂತ, ಆಲ್ ಲಯಬಿಲಿಟೀಸ್ ಆರ್ ಅಸ್ಯೂಮ್ಡ್ ಅಂತ ಹೇಳಿದ್ರೆ ತಗೊಂಡ್ ಹೋಗಿದ್ದೀನಿ ಅಂತ ಅರ್ಥ ಆಗೋದು. ಆದ್ರೆ ಲಯಬಿಲಿಟೀಸ್ ಬಗ್ಗೆ ಏನು ಹೇಳಿಲ್ಲ. ಸೊ ಅದಕ್ಕೋಸ್ಕರ ನಾವು ಬರೀ ಇದನ್ನೇ ನಾವು ಏನಂತ ಹೇಳ್ಬೋದು, ಪರ್ಚೇಸ್ ಕನ್ಸಿಡರೇಷನ್ ಅಂತ ಹೇಳ್ಬೋದು. ಈಗ ಇವನೇನ್ ಹೇಳ್ತಾ ಇದ್ದಾನೆ, ಎರಡನೇ ಸ್ಟೆಪ್ ಅಲ್ಲಿ ಯಾವ ತರ ಪೇಮೆಂಟ್ ಮಾಡ್ತಾ ಇಲ್ಲ ಅಂದ್ರೆ ಡಿಸ್ಚಾರ್ಜ್ ಆಫ್ ಪರ್ಚೇಸ್ ಕನ್ಸಿಡರೇಷನ್ ಯಾವ ರೀತಿ ಮಾಡ್ತಾ ಇಲ್ಲ. ಈಗ ನೋಡಿ, ಟೋಟಲ್ ಪರ್ಚೇಸ್ ಕನ್ಸಿಡರೇಷನ್ 11,40,000 ಇದೆ. ಅವನೇನ್ ಹೇಳ್ತಾ ಇದ್ದಾನೆ, 50% ಈಕ್ವಿಟಿ ಶೇರ್ಸ್ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಕರೆಕ್ಟಾ? 11,40,000 ನಲ್ಲಿ 50% ಎಷ್ಟು ಹೇಳ ನಾನು, 5,70,000 ರುಪೀಸ್ ಆಗುತ್ತೆ. ಹಾಗಾದ್ರೆ ಉಳಿದಿರೋದನ್ನ ಏನ್ದ್ರಲ್ಲಿ ಕೊಡ್ತಾ ಇದ್ದಾನಂತೆ? ಉಳಿದಿರೋದನ್ನ ಬ್ಯಾಲೆನ್ಸ್ ಇನ್ ಕ್ಯಾಶ್ ಅಂತ ಹೇಳ್ತಾ ಇದ್ದಾನೆ. ಅರ್ಥ ಆಯ್ತಾ? ಈಗ ಸರ್ ಟೋಟಲ್ 11,40,000 ಪರ್ಚೇಸಿಂಗ್ ಕಂಪನಿ ಅಂದ್ರೆ ಹಿಂದೂ ಕಂಪನಿ ಬಿಂದು ಕಂಪನಿ ಕೊಡ್ಬೇಕು. ಅದರಲ್ಲಿ 50% ಅಷ್ಟು ಈಕ್ವಿಟಿ ಶೇರ್ಸ್ ಕೊಡಿ ಅಂತ ಹೇಳ್ತಾ ಇದ್ದಾರೆ, ಉಳಿದಿದ್ದನ್ನ ಕ್ಯಾಶ್ ಅಲ್ಲಿ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಕರೆಕ್ಟಾ? ಹಾಗಾದ್ರೆ ಈಕ್ವಿಟಿ ಶೇರ್ಸ್, ಒಂದೊಂದು ಈಕ್ವಿಟಿ ಶೇರ್ಸ್ 10 rupees ಅಂತ. ಹಾಗಾದ್ರೆ ಎಷ್ಟು ಶೇರ್ಸ್ ಕೊಡ್ತಾ ಇದ್ದಾರೆ ಅಂದ್ರೆ, 5,70,000 ಡಿವೈಡೆಡ್ ಬೈ 10 ಅಂದ್ರೆ 57,000 ಶೇರ್ಸ್ ಈಕ್ವಿಟಿ ಶೇರ್ಸ್ ಇಂದು ಕಂಪನಿ ಬಿಂದು ಕಂಪನಿ ಕೊಡ್ತಾ ಇದೆ.
ನೀನು ಉಳಿದ ಕ್ಯಾಶ್ ಎಷ್ಟು ಕೊಡ್ತಾ ಇದೆ 5,70,000 ಕೊಡ್ತಾ ಇದೆ. ಇದರಲ್ಲಿ ಒಂದು ಸ್ವಲ್ಪ ಸೀಕ್ರೆಟ್ ಇದೆ ಏನು ಅಂತ ಹೇಳಿ, ಯಾಕೆ ಇಂದು ಕಂಪನಿ ಬಿಂದು ಕಂಪನಿದು ಡಿಬೆಂಚರ್ಸ್ ನ ಕ್ರೆಡಿಟ್ ಆಸ್ನ ತಗೊಂಡೋಗಿಲ್ಲ, ಪ್ರಾಬ್ಲಮ್ ಅಲ್ಲಿ ಹೇಳಿಲ್ಲ, ಹೇಳಿದನ ಖಂಡಿತ ಇಲ್ಲ. ಹಾಗಾದ್ರೆ ಡಿಬೆಂಚರ್ಸ್ಗೆ 1,20,000, ಸಂಡ್ರಿ ಕ್ರೆಡಿಟ್ ಆಸ್ಗೆ 1,30,000, ಬಿಂದು ಕಂಪನಿ ಯಾವ ತರ ಕೊಡುತ್ತೆ? ವೆರಿ ಸಿಂಪಲ್ ನೋಡಿ, ಇಂದು ಕಂಪನಿ ಏನ್ ಮಾಡಿದ್ದಾರೆ, ಕ್ಯಾಶ್ ಕೊಡ್ತಾ ಇದಾರೆ. ಎಷ್ಟು ಕೊಡ್ತಾ ಇದಾರೆ? 5,70,000 rupees ಕೊಡ್ತಾ ಇದಾರೆ. ಈ 5,70,000 ಡಿಬೆಂಚರ್ಸ್ಗೆ 1,20,000, ಸಂಡ್ರಿ ಕ್ರೆಡಿಟರ್ಸ್ 1,30,000 ಕೊಟ್ಬಿಟ್ಟು ಮನೆ ಕಳಿಸ್ತಾರೆ. ಅರ್ಥ ಆಗ್ತಿದ್ಯಾ? ಈ ಪಾಯಿಂಟ್ ಆಫ್ ಟೈಮ್ ನಲ್ಲಿ ಸ್ವಲ್ಪ ಜಾಸ್ತಿ ಆಯ್ತು. ಬಟ್ ನೋಡಿ, ಕ್ವಶ್ಚನ್ ಅಲ್ಲಿ ಈ ಲಯಬಿಲಿಟಿನ ತಗೊಂಡೋಗ್ತಾ ಇದೀನಿ ಅಂತ ಹೇಳಿಲ್ಲ ಅಂದ್ರೆ, ನೀವು ಅಸ್ಯೂಮ್ ಮಾಡ್ಕೊಳ್ಬೇಕು ಪರ್ಚೇಸಿಂಗ್ ಕಂಪನಿ ಆ ಲಯಬಿಲಿಟಿನ ತಗೊಂಡೋಗ್ತಾ ಇಲ್ಲ ಅಂತ ಅರ್ಥ. ಕ್ಲಿಯರಾ? ಈ ಪ್ರಾಬ್ಲಮ್ ಅಲ್ಲಿ ಡಿಬೆಂಚರ್ಸ್ ನ ತಗೊಂಡೋಗ್ತಾ ಇದೀನಿ ಅಂತ, ಕ್ರೆಡಿಟರ್ಸ್ ನ ತಗೊಂಡೋಗ್ತಾ ಇದೀನಿ ಅಂತ ಪ್ರಾಬ್ಲಮ್ ಅಲ್ಲಿ ಕೊಟ್ಟಿಲ್ಲ. ಅದಕ್ಕೆ ನಾನು ಲಯಬಿಲಿಟೀಸ್ ನ ತಗೊಂಡೇ ಇಲ್ಲ. ಅರ್ಥ ಆಗ್ತಿದ್ಯಾ? ಇದು 2016 ಕ್ವಶನ್ ಪೇಪರ್, 6 marks ಕ್ವಶನ್. ಓಕೆನಾ? ಕ್ಲೀನ್ ಆಗಿ ಬರ್ಕೊಳ್ಳಿ. ಇದು 2017 ಕ್ವಶನ್ ಪೇಪರ್, 6 marks ಕೇಳಿದಾನೆ ನೋಡಿ, ಈಸಿಯಾಗಿದೆ. ಓಕೆನಾ? ಬರ್ಕೊಳ್ಳಿ. ಈಗ 2017 ಕ್ವಶನ್ ಪೇಪರ್ ಅಲ್ಲಿ 6 marks ಕ್ವಶನ್ ಓದ್ಬಿಡ್ತೀನಿ, ಕ್ವಿಕ್ ಆಗಿ ನೋಡ್ಕೊಳ್ಳಿ. ಭೂಮಿಕಾ ಲಿಮಿಟೆಡ್ ಈಸ್ ಟೇಕನ್ ಓವರ್ ಬೈ ಚೈತ್ರ ಲಿಮಿಟೆಡ್. ಸಿ, ಹೂ ಇಸ್ ಟೇಕಿಂಗ್ ಓವರ್? ಭೂಮಿಕಾ ಲಿಮಿಟೆಡ್ ಈಸ್ ಟೇಕನ್ ಓವರ್ ಬೈ ಚೈತ್ರ, ಅಂದ್ರೆ ಭೂಮಿಕಾ ಕಂಪನಿನ ಚೈತ್ರ ಕಂಪನಿ ಪರ್ಚೇಸ್ ಮಾಡ್ತಾ ಇದೆ. ಹಾಗಾದ್ರೆ ಹೂ ಇಸ್ ಪರ್ಚೇಸಿಂಗ್? ಚೈತ್ರ ಕಂಪನಿ. ಹೂ ಇಸ್ ಸೆಲ್ಲಿಂಗ್? ಭೂಮಿಕಾ ಕಂಪನಿ. ಅಲ್ಲಿಗೆ ಭೂಮಿಕಾ ಇಸ್ ಎ ವೆಂಡರ್ ಕಂಪನಿ, ಚೈತ್ರ ಇಸ್ ಎ ಪರ್ಚೇಸಿಂಗ್ ಕಂಪನಿ ಆನ್ ದ ಫಾಲೋಯಿಂಗ್ ಟರ್ಮ್ಸ್ ಅಥವಾ ಕಂಡೀಷನ್ಸ್. ದಿ ಅಸೆಟ್ಸ್ ಅಂಡ್ ಲಯಬಿಲಿಟೀಸ್ ಆಫ್ ಭೂಮಿಕಾ ಲಿಮಿಟೆಡ್. ನೋಡಿ, ಇಲ್ಲಿ ಕ್ಲೂ ಸಿಕ್ತು ನಿಮಗೆ. ದಿ ಅಸೆಟ್ಸ್ ಅಂಡ್ ಲಯಬಿಲಿಟೀಸ್, ಯಾವ ಕಂಪನಿ ಬ್ಯಾಲೆನ್ಸ್ ಶೀಟ್ ಕೊಟ್ಟಿದ್ರೆ ಅವರೇ ವೆಂಡರ್ ಕಂಪನಿ, ಕರೆಕ್ಟಾ? ಸೊ ಅಲ್ಲಿಗೆ ಅಸೆಟ್ಸ್ ಅಂಡ್ ಲಯಬಿಲಿಟೀಸ್ ಆಫ್ ಭೂಮಿಕಾ ಲಿಮಿಟೆಡ್ ಶಾಲ್ ಬಿ ವ್ಯಾಲ್ಯೂಡ್ ಅಟ್ 30 lakhs ಅಂಡ್ 10 lakhs ರೆಸ್ಪೆಕ್ಟಿವ್ಲಿ. ಅಲ್ಲಿಗೆ ಭೂಮಿಕಾ ಕಂಪನಿದು ಅಸೆಟ್ಸ್ 30 lakhs ಇದೆ, 30 lakhs ಇದೆ, ಲಯಬಿಲಿಟೀಸ್ 10 lakhs ಇದೆ. ಇದಕ್ಕೆ ₹5,000 ಶಾಲ್ ಬಿ ಪೇಡ್ ಇನ್ ಕ್ಯಾಶ್ ಅಂಡ್ ದ ಬ್ಯಾಲೆನ್ಸ್ ಆಫ್ ಕನ್ಸಿಡರೇಷನ್ ಶಾಲ್ ಬಿ ಡಿಸ್ಚಾರ್ಜ್ಡ್ ಬೈ ಇಶ್ಯೂ ಆಫ್ ಶೇರ್ಸ್ ಆಫ್ ₹10 each ಅಟ್ ಎ ಪ್ರೀಮಿಯಂ ಆಫ್ 50% ಅಂತ ಹೇಳಿದ್ದಾನೆ. ಅಂದ್ರೆ ಇಲ್ಲೂ ಕೂಡ ಕ್ಯಾಶ್ 5,000 ಕೊಡ್ತಾನೆ, ಅದು ಕ್ಲಿಯರ್ ಆಗಿ ಕೊಟ್ಟಿದ್ದಾನೆ. ಉಳಿದಿದ್ದನ್ನ ಈಕ್ವಿಟಿ ಶೇರ್ಸ್ ಕೊಡ್ತಾ ಇದ್ದೀನಿ. ಎಷ್ಟು ಈಕ್ವಿಟಿ ಶೇರ್ಸ್? ಅದು ಕೊಟ್ಟಿಲ್ಲ. ಆದ್ರೆ ಒಂದ್ ಈಕ್ವಿಟಿ ಶೇರ್ ಮೇಲೆ 10 rupees ಪ್ರೀಮಿಯಂ 50% ಅಂತ ಹೇಳ್ತಿದ್ದಾನೆ. ಅಂದ್ರೆ 10 rupees ಒಂದು ಶೇರ್ ಬೆಲೆ, ಅದರ ಮೇಲೆ 50% ಪ್ರೀಮಿಯಂ ಅಂದ್ರೆ ಬೆಲೆ ಜಾಸ್ತಿ ಆಗಿದೆ ಅಂತ ಅರ್ಥ. ಅಲ್ಲಿಗೆ 10 rupees ಮೇಲೆ 50% ಎಷ್ಟು? 5 rupees ಆಗುತ್ತೆ. ಅಲ್ಲಿಗೆ 10+5 15 rupees ರೇಟ್ ಅಲ್ಲಿ ಎಷ್ಟು ನಂಬರ್ ಆಫ್ ಶೇರ್ಸ್ ಅನ್ನು ಕೊಟ್ಟಿಲ್ಲ. ಇಲ್ಲಿ ಏನ್ ಕೇಳಿದಾನೆ? ಶೋ ದ ಕ್ಯಾಲ್ಕುಲೇಷನ್ ಆಫ್ ಪರ್ಚೇಸ್ ಕನ್ಸಿಡರೇಷನ್ ಅಂಡ್ ಆಲ್ಸೋ ಸ್ಟೇಟ್ ದ ನಂಬರ್ ಆಫ್ ಶೇರ್ಸ್ ಇಶ್ಯೂ ಟು ಶೇರ್ ಹೋಲ್ಡರ್ಸ್ ಆಫ್ ಭೂಮಿಕಾ ಲಿಮಿಟೆಡ್ ಅಂತ ಹೇಳ್ತಾರೆ. ಇಲ್ಲಿ 2 questions ಇದೆ. ಒಂದು PC ಕ್ಯಾಲ್ಕುಲೇಟ್ ಮಾಡಿದ್ದಾನೆ, ಇನ್ನೊಂದು ಡಿಸ್ಚಾರ್ಜ್ ಆಫ್ PC ಮಾಡಿ ಅದರಲ್ಲಿ ಎಷ್ಟು ನಂಬರ್ ಆಫ್ ಶೇರ್ಸ್ ಚೈತ್ರ ಕಂಪನಿ ಭೂಮಿಕಾ ಕಂಪನಿಗೆ ಕೊಡಬೇಕು ಕೊಡುತ್ತೆ ಅಂತ ಕೇಳಿದ್ದಾರೆ. ಇದು ಕೂಡ ನೆಟ್ ಅಸೆಟ್ ಮೆಥಡ್ ಅಲ್ಲ ಇದೆ. ಕಾರಣ ಏನು ಅಂದ್ರೆ ಎಷ್ಟು ನಂಬರ್ ಆಫ್ ಶೇರ್ಸ್ ಅಂತ ಕೊಟ್ಟಿಲ್ಲ. ಇಲ್ಲಿ ಕ್ಯಾಶ್ ಕೊಟ್ಟವನು ಎಷ್ಟು ಕೊಡ್ತಾ ಇದ್ದೀನಿ ಅಂತ, ಓದ್ ಪ್ರಾಬ್ಲಮ್ ಅಲ್ಲಿ ಬ್ಯಾಲೆನ್ಸ್ ಇನ್ ಕ್ಯಾಶ್ ಅಂತ ಹೇಳಿದ್ದ. ಅದನ್ನು 50% ಇನ್ ಈಕ್ವಿಟಿ ಶೇರ್ಸ್ ಬ್ಯಾಲೆನ್ಸ್ ಇನ್ ಕ್ಯಾಶ್ ಅಂತ ಹೇಳಿದ್ದ. ಈ ಪ್ರಾಬ್ಲಮ್ ಅಲ್ಲಿ 5,000 ಕ್ಯಾಶ್ ಕೊಡ್ತಾ ಇದ್ದೀನಿ, ಉಳಿದಿದ್ದನ್ನ ಈಕ್ವಿಟಿ ಶೇರ್ಸ್ ಅಥವಾ ಶೇರ್ಸ್ ಅಲ್ಲಿ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ, ಎಷ್ಟು ಅಂತ ಗೊತ್ತಿಲ್ಲ. ಅದಕ್ಕೆ ಯಾವ ಮೆಥಡ್ ಇದು? ನೆಟ್ ಅಸೆಟ್ ಮೆಥಡ್ ಅಲ್ಲಿ ಆಗುತ್ತೆ. ಹಾಗಾದ್ರೆ ಇಲ್ಲಿ ತುಂಬಾ ಸಿಂಪಲ್ ಕ್ವೆಶ್ಚನ್. ಓಕೆನಾ? ಅಸೆಟ್ಸ್ ಟೇಕನ್ ಓವರ್ 30 lakhs ಲೆಸ್ ಲಯಬಿಲಿಟೀಸ್ 10 lakhs
ಅಲ್ಲಿಗೆ ಟೋಟಲ್ ಪಿ ಸಿ ಎಸ್ ಆಯ್ತು ಟೋಟಲ್ ಪಿ ಸಿ 20 lakhs ಆಯ್ತು ಕರೆಕ್ಟಾ 20 lakhs ಪಿ ಸಿ ಆಯ್ತು ಈಗ ಡಿಸ್ಚಾರ್ಜ್ ಆಫ್ ಪಿ ಸಿ ಮಾಡ ಡಿಸ್ಚಾರ್ಜ್ ಆಫ್ ಪಿ ಸಿ ಈಗ ಟೋಟಲ್ ಪಿ ಸಿ 20 lakhs ಇದೆ ಇದರಲ್ಲಿ ಕ್ಯಾಶ್ ಎಷ್ಟು ಕೊಡ್ತಾ ಇರುತ್ತೆ ಓನ್ಲಿ 5,000 rupees ಕೊಡ್ತಾ ಇರುತ್ತೆ ಇನ್ನು 19,95,000 rupees ನ ಬ್ಯಾಲೆನ್ಸ್ ಇನ್ ಶೇರ್ಸ್ ಅಂತ ಹೇಳ್ತಾರೆ ಕರೆಕ್ಟಾ ಇದು ಫಸ್ಟ್ ಇದು ಸೆಕೆಂಡ್ ಸ್ಟೆಪ್ ಲಾಸ್ಟ್ ಏನಂತ ಹೇಳಿದ್ರೆ ನಂಬರ್ ಆಫ್ ಶೇರ್ಸ್ ಇಶ್ಯೂರ್ಡ್ ಇಲ್ಲಿ 10 rupees ಇಸ್ ದ ಫೇಸ್ ವ್ಯಾಲ್ಯೂ ಆಫ್ ಶೇರ್ ಈಸ್ 10 rupees 50% ಪ್ರೀಮಿಯಂ ಅಂದ್ರೆ 10 rupees ಮೇಲೆ 50% 5 rupees ಎಷ್ಟು ಬಂತು 15 rupees ಪರ್ ಶೇರ್ ಆಯ್ತು ಹೌದಾ ಈಗ ನಂಬರ್ ಆಫ್ ಶೇರ್ಸ್ ಇಶ್ಯೂರ್ಡ್ is equals to 19,95,000 equity shares ಅಥವಾ ಶೇರ್ ಕ್ಯಾಪಿಟಲ್ ಕೊಡ್ತಾ ಇತ್ತು ಒನ್ ಶೇರ್ ಬೆಲೆ ಎಷ್ಟು 15 rupees ಅಲ್ಲಿಗೆ ಟೋಟಲ್ ನಂಬರ್ ಆಫ್ ಶೇರ್ಸ್ ಎಷ್ಟು ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ 1,33,000 ಶೇರ್ಸ್ ಅನ್ನ ಕೊಡ್ತಾ ಇದ್ದಾರೆ ಇದು ಸಿಕ್ಕಾಪಟ್ಟೆ ಈಸಿ ಕ್ವಶನ್ ಬಸ್ ಸಿಕ್ಕಾಪಟ್ಟೆ ಈಸಿ ಕ್ವಶನ್ ಓಕೆನಾ ಸೊ ಅಲ್ಲಿಗೆ ಟೋಟಲ್ ಆಗಿ ಇಷ್ಟು ಅಸೆಟ್ಸ್ ತಗೊಂಡು ಹೋಗ್ತಾ ಇದ್ರೆ ಇಷ್ಟು ಲಯಬಿಲಿಟಿ ತಗೊಂಡು ಹೋಗ್ತಾ ಇದ್ರೆ ಪಿ ಸಿ ಕೊಡ್ತಾ ಇದ್ವಿ 20 lakhs ಪಿ ಸಿ ಕೊಡ್ಬೇಕು ಅದರಲ್ಲಿ ಕ್ಯಾಶ್ ಅಲ್ಲಿ 5,000 ಕೊಡ್ತಾ ಇದೀವಿ ಅಂತ ಪ್ರಾರಂಭ ಹೇಳಿದಾನೆ ಉಳಿದಿದ್ದನ್ನ ಶೇರ್ಸ್ ಅಲ್ಲಿ ಕೊಡ್ತಾ ಇದೀವಿ ಅಂತ ಹೇಳ್ತಾರೆ ಉಳಿದಿದ್ದನ್ನ 10 rupees ಫೇಸ್ ವ್ಯಾಲ್ಯೂ ಶೇರ್ ಅಲ್ಲಿ 50% ಪ್ರೀಮಿಯಂ ಅಂದ್ರೆ 5 rupees 10 rupees ಮೇಲೆ 50% ಎಷ್ಟು 5 rupees ಪ್ರೀಮಿಯಂ ಅಲ್ಲಿ ಕೊಡ್ತಾರೆ ಅಲ್ಲಿ ಟೋಟಲ್ ಒಂದ್ ಶೇರ್ ಬೆಲೆ ಮಾರ್ಕೆಟ್ ಅಲ್ಲಿ ಎಷ್ಟು ಕೊಡ್ತಾ ಇದೆ 15 rupees ಕೊಡ್ತಾ ಇದೆ ಹಾಗಾದ್ರೆ 1,33,000 ಶೇರ್ಸ್ ಕೊಡ್ತಾ ಇದೆ ಕಾರಣ ಏನಂದ್ರೆ ಟೋಟಲ್ 19,95,000 ಡಿವೈಡೆಡ್ ಬೈ 15 ಅಂದ್ರೆ ಅಲ್ಲಿಗೆ 1,33,000 ಶೇರ್ಸ್ ಅನ್ನ ಯಾರು ಚೈತ್ರ ಕಂಪನಿ ಯಾರಿಗೆ ಭೂಮಿಕಾ ಲಿಮಿಟೆಡ್ಗೆ ಕೊಡ್ತಾ ಇದೆ ಇದು 6 marks ಕ್ವಶನ್ ಕ್ಲೀನ್ ಆಗಿ ಇದನ್ನು ಕೂಡ ಬರ್ಕೊಂಬಿಡಿ ತುಂಬಾ ಯೂಸ್ಫುಲ್ ಆಗುತ್ತೆ ಇದು 2018 6 marks ಕ್ವಶನ್ 18 ಈಗ ಬರ್ಕೊಳ್ಳಿ ಬಾಸ್ ಎಲ್ಲರೂ ಗೈಸ್ 2018 ಕ್ವಶನ್ ಪೇಪರ್ನ ಕ್ವಿಕ್ ಆಗಿ ಓದ್ತೀನಿ ನೀವು ಕ್ವಿಕ್ ಆಗಿ ಕ್ವಶನ್ ನೀವು ಓದ್ಕೊಳ್ಳಿ The following is the balance sheet of A Company Limited as on 31st March 2018. Liability side share capital, shares of rupees 10 each, 3 lakhs, credit of 60,000, bank owed of 40,000, land and building, machinery, furniture, debtor stock, cash in hand and cash at bank. The above company was liquidated and all assets and liabilities were sold to B Company Limited. Please make a note of here. ಇಲ್ಲಿ ಒಂದು ನೋಟ್ ಮಾಡ್ಕೊಳ್ಳಿ The above company was liquidated. And the A company. Above company means what? A company is liquidated. Means closed. And all the assets and liabilities were sold to B company. All assets and all assets na all liabilities na marketidare A company, B company. For the total purchase consideration of 4 lakhs. Lump sum method is actual again. 4 lakhs ಮಾರ್ಬಿಟ್ಟಿದ್ದಾನೆ ಅವನೇ ಕೊಟ್ಬಿಟ್ಟಿದ್ದಾನೆ ಎಷ್ಟು ಕೊಡಬೇಕು ಬಿ ಕಂಪ್ನಿ ಎ ಕಂಪ್ನಿಗೆ 4 lakhs ಕೊಡಬೇಕು ಯಾಕೆಂದ್ರೆ ಬಿ ಪರ್ಚೇಸ್ ಮಾಡ್ತಾ ಇದೆ ಎ ಸೇಲ್ ಮಾಡ್ತಾ ಇದೆ ಸೊ ಬಿ ಕಂಪ್ನಿ ಎ ಕಂಪ್ನಿಗೆ 4 lakhs ಕೊಡ್ತಾ ಇದೆ ಓಕೆನಾ ವಿಚ್ ವಾಸ್ ಟು ಬಿ ಪೇಡ್ ಯಾವ್ಯಾವ ರೀತಿ ಕೊಡ್ತಾ ಇದ್ದೇನೆ 4 lakhs ಅಂದ್ರೆ ಕ್ಯಾಶ್ ಅಲ್ಲಿ 1 lakh ಕೊಡ್ತಾ ಇದೆ ಮತ್ತೆ 20,000 ಈಕ್ವಿಟಿ ಶೇರ್ಸ್ ಆಫ್ ರುಪೀಸ್ 10 each ಅಟ್ ಎ ಪ್ರೀಮಿಯಂ ಆಫ್ ರುಪೀಸ್ 5 per share ಅಂತ ಹೇಳ್ತಾ ಇದ್ದಾನೆ
ಅಂದ್ರೆ 20,000 ಶೇರ್ಸ್ ಮಾರ್ಕೆಟ್ ಅಲ್ಲಿ 10 ರೂಪಾಯಿ ಶೇರ್ ಇವತ್ತು 5 ರೂಪಾಯಿ ಪ್ರೀಮಿಯಂ ಅಲ್ಲಿ ಓಡ್ತಾ ಇದೆ ಅಂದ್ರೆ ನಡೀತಾ ಇದೆ. ಅಲ್ಲಿಗೆ 15 ರುಪೀಸ್ ಪರ್ ಶೇರ್ ಆಯ್ತು. ಅಲ್ಲಿಗೆ 20,000 ಇಂಟು 15 ಅಂದ್ರೆ 3 ಲ್ಯಾಕ್ಸ್ ಆಯ್ತು. ಅಲ್ಲಿಗೆ 1 ಲ್ಯಾಕ್ ಪ್ಲಸ್ 3 ಲ್ಯಾಕ್ ಎಷ್ಟಾಯ್ತು? 4 ಲ್ಯಾಕ್ ಆಯ್ತು. ಈ ಪ್ರಾಬ್ಲಮ್ ಅಲ್ಲಿ ಪರ್ಚೇಸ್ ಕನ್ಸಿಡರೇಷನ್ ಯಾವ ಮೆಥಡ್ ಅಲ್ಲಿ ಇದೆ? ಲಂಪ್ ಸಮ್ ಮೆಥಡ್ ಅಲ್ಲಿ ಇದೆ. ಓಕೆನಾ? ಲಂಪ್ ಸಮ್ ಮೆಥಡ್ ಅಲ್ಲಿ ಇರೋದ್ರಿಂದ ಟೋಟಲ್ ಪರ್ಚೇಸ್ ಕನ್ಸಿಡರೇಷನ್ ಎಷ್ಟಾಯ್ತು? 4 ಲ್ಯಾಕ್ ರುಪೀಸ್ ಆಯ್ತು. ಇದು ಫಸ್ಟ್ ಸ್ಟೆಪ್. ಸೆಕೆಂಡ್ ಸ್ಟೆಪ್ ಡಿಸ್ಚಾರ್ಜ್ ಆಫ್ ಪಿಸಿ ಅಂತ ಹೇಳೋಣ. ಡಿಸ್ಚಾರ್ಜ್ ಆಫ್ ಪಿಸಿ ನಲ್ಲಿ ಕ್ಯಾಶ್ ಅಲ್ಲಿ ಎಷ್ಟು ಕೊಡ್ತಾ ಇದಾರೆ? 1 ಲ್ಯಾಕ್ ಕೊಡ್ತಾ ಇದಾರೆ. ಶೇರ್ಸ್ ಅಲ್ಲಿ ಯಾವ ಶೇರ್ಸ್? ಈಕ್ವಿಟಿ ಶೇರ್ಸ್ ಅಲ್ಲಿ 20,000 ಶೇರ್ಸ್ ನ 10 ರುಪೀಸ್ ಪ್ಲಸ್ 5 ರುಪೀಸ್ ಪ್ರೀಮಿಯಂ ಅಲ್ಲಿ 3 ಲ್ಯಾಕ್ ರುಪೀಸ್ ಕೊಡ್ತಾ ಇದಾರೆ. ಅಲ್ಲಿಗೆ ಟೋಟಲ್ ಪಿಸಿ ಎಷ್ಟಾಯ್ತು? 4 ಲ್ಯಾಕ್ ರುಪೀಸ್ ಆಯ್ತು. ಅರ್ಥ ಆಗ್ತಾ ಇದೆಯಾ ಎಲ್ಲರಿಗೂ? ಇದು ಪಿಸಿ ಮತ್ತೆ ಡಿಸ್ಚಾರ್ಜ್ ಆಫ್ ಪಿಸಿ. ಅವ್ನು ಕೇಳಿರೋ ಕ್ವಶನ್ ಏನಪ್ಪ ಅಂದ್ರೆ, ಪಾಸ್ ಓಪನಿಂಗ್ ಎಂಟ್ರೀಸ್ ಇನ್ ದ ಬುಕ್ಸ್ ಆಫ್ ಬಿ ಕಂಪನಿ ಲಿಮಿಟೆಡ್ ಅಸ್ಯೂಮಿಂಗ್ ದಟ್ ರುಪೀಸ್ 20,000 ರಿಯಲೈಸೇಷನ್ ಎಕ್ಸ್ಪೆನ್ಸಸ್ ವರ್ ಪೇಯ್ಡ್ ಬೈ ಪರ್ಚೇಸಿಂಗ್ ಕಂಪನಿ ಅಂತ ಹೇಳ್ತಾರೆ. ನೋಡಿ, ಸೆಲ್ಲಿಂಗ್ ಕಂಪನಿ ಇದು ರಿಯಲೈಸೇಷನ್ ಎಕ್ಸ್ಪೆನ್ಸಸ್ ನ ಪರ್ಚೇಸಿಂಗ್ ಕಂಪನಿ ಕೊಡ್ತಾ ಇದೆಯಂತೆ. ಇದನ್ನ ದಯವಿಟ್ಟು ಯಾವುದೇ ಕಾರಣಕ್ಕೂ ಪಿಸಿ ನಲ್ಲಿ ತೋರಿಸ್ಬೇಡಿ. ಓಕೆನಾ? ಎಲ್ಲಿ ತೋರಿಸಬಾರ್ದು? ಪರ್ಚೇಸ್ ಕನ್ಸಿಡರೇಷನ್ ಅಲ್ಲಿ ತೋರಿಸಬಾರ್ದು. ಏನ್ ಮಾಡಬೇಕು ಅಂತ ನಾನು ಹೇಳ್ತೀನಿ. ಈಗ ಜರ್ನಲ್ ಎಂಟ್ರೀಸ್ ಮಾಡಬೇಕು ಅಂತ ಹೇಳಿದ್ದಾನೆ ಇನ್ ದ ಬುಕ್ಸ್ ಆಫ್ ಬಿ ಕಂಪನಿ. ಈಗ ಓಪನಿಂಗ್ ಜರ್ನಲ್ ಎಂಟ್ರೀಸ್ ಇನ್ ದ ಬುಕ್ಸ್ ಆಫ್ ಬಿ ಲಿಮಿಟೆಡ್, ಫಸ್ಟ್ ಜರ್ನಲ್ ಎಂಟ್ರಿ ಬಿಸ್ನೆಸ್ ಪರ್ಚೇಸ್ ಅಕೌಂಟ್ ಡೆಬಿಟ್ ಟು ಲಿಕ್ವಿಡೇಟರ್ ಆಫ್ ಎ ಲಿಮಿಟೆಡ್. ಟೋಟಲ್ ಪಿಸಿ ಎಷ್ಟು ಕೊಡಬೇಕು? 4 ಲ್ಯಾಕ್ಸ್. 4 ಲ್ಯಾಕ್ಸ್ ಕೊಡಬೇಕು. ಎರಡನೇ ಜರ್ನಲ್ ಎಂಟ್ರಿ ಯಾವ್ಯಾವ ಅಸೆಟ್ಸ್ ನ ತಗೊಂಡೋಗ್ತಾರೆ? ಲ್ಯಾಂಡ್ ಅಂಡ್ ಬಿಲ್ಡಿಂಗ್ ಅಕೌಂಟ್ ಡೆಬಿಟ್ 2 ಲ್ಯಾಕ್ಸ್, ಪ್ಲಾಂಟ್ ಅಂಡ್ ಮೆಷಿನರಿ ಅಕೌಂಟ್ ಡೆಬಿಟ್ 1 ಲ್ಯಾಕ್, ಫರ್ನಿಚರ್ಸ್ ಅಂಡ್ ಫಿಕ್ಸ್ಚರ್ಸ್ ಅಕೌಂಟ್ ಡೆಬಿಟ್ 10,000, ಡೆಟಾರ್ಸ್ ಅಕೌಂಟ್ ಡೆಬಿಟ್ 20,000, ಸ್ಟಾಕ್ ಅಕೌಂಟ್ ಡೆಬಿಟ್ 20,000, ಕ್ಯಾಶ್ ಅಕೌಂಟ್ ಡೆಬಿಟ್ 50,000. ಇಷ್ಟು ಅಸೆಟ್ಸ್ ನ ತಗೊಂಡೋಗ್ತಾ ಇದೆ. ಟು ಏನೇನ್ ಲಯಬಿಲಿಟಿ ತಗೊಂಡೋಗ್ತಾ ಇದೆ ಅಂದ್ರೆ, ಕ್ರೆಡಿಟಾರ್ಸ್ ಅಕೌಂಟ್ 60,000, ಬ್ಯಾಂಕ್ ಓವರ್ ಡ್ರಾಫ್ಟ್ ಅಕೌಂಟ್ 40,000, ಟು ಬಿಸ್ನೆಸ್ ಪರ್ಚೇಸ್ ಅಕೌಂಟ್. ಅಲ್ಲಿಗೆ ಟೋಟಲ್ 4 ಲಕ್ಷ ರೂಪಾಯಿ ಅಸೆಟ್ಸ್ ನ 4 ಲ್ಯಾಕ್ ರುಪೀಸ್ ಅಸೆಟ್ಸ್ ನ ತಗೊಂಡೋಗ್ತಾ ಇದೆ. ಅದರಲ್ಲಿ 1 ಲ್ಯಾಕ್ ರುಪೀಸ್ ಲಯಬಿಲಿಟೀಸ್ ನ ಮೈನಸ್ ಮಾಡಿದ್ರೆ ಇನ್ನ ಪಿಸಿ ಟೋಟಲ್ ಎಷ್ಟು ಕೊಡ್ಬೇಕಾಗುತ್ತೆ? 3 ಲ್ಯಾಕ್ಸ್ ಕೊಡ್ಬೇಕಾಗುತ್ತೆ. 4 ಲ್ಯಾಕ್ಸ್ ಮೈನಸ್ 1 ಲ್ಯಾಕ್, ಟೋಟಲ್ ಪಿಸಿ 4 ಲ್ಯಾಕ್ಸ್ ಅಲ್ವಾ? 4 ಲ್ಯಾಕ್ಸ್. ನಾವು 4 ಲ್ಯಾಕ್ಸ್ ಪ್ಲಸ್ 1 ಲ್ಯಾಕ್, ಸೊ ದೆನ್ ವಾಟ್ ಈಸ್ ದ ಅಮೌಂಟ್ ಮಿಸ್ಸಿಂಗ್ ಇಯರ್? ಪ್ಲೀಸ್, ಗುಡ್ ವಿಲ್ ಅಕೌಂಟ್ ಡೆಬಿಟ್. ಇದನ್ನ ಬ್ಯಾಲೆನ್ಸಿಂಗ್ ಫಿಗರ್ ಅಂತ ಹೇಳ್ತೀವಿ. ಯಾಕೆ ಅಂತ ಹೇಳಿದ್ರೆ ನೋಡಿ, 4 ಲ್ಯಾಕ್ ರುಪೀಸ್ ಬ್ಯಾಲೆನ್ಸ್ ಆಫ್ ಗುಡ್ ವಿಲ್ 1 ಲ್ಯಾಕ್ ಆಗುತ್ತೆ. ಹೆಂಗೆ ಅಂತ ಹೇಳ್ತೀವಿ ನೋಡಿ, ಇಲ್ಲಿಂದ ಇಲ್ಲಿಗೆ ಟೋಟಲ್ ಮಾಡಿದ್ರೆ ಟೋಟಲ್ ಅಸೆಟ್ಸ್ ಎಲ್ಲ ತಗೊಂಡೋಗ್ಬಿಟ್ಟಿದ್ದಾನಲ್ಲ, ಅಸೆಟ್ಸ್ ಬ್ಯಾಲೆನ್ಸ್ ಶೀಟ್ ಅಲ್ಲೇ ಇದೆ. ಟೋಟಲ್ ಅಸೆಟ್ಸ್ ಎಷ್ಟಿದೆ? 4 ಲ್ಯಾಕ್ಸ್ ಇದೆ. 4 ಲ್ಯಾಕ್ಸ್ ಅಸೆಟ್ಸ್ ಗೆ ಅದರಲ್ಲಿ 1 ಲ್ಯಾಕ್ ರುಪೀಸ್ ಅಷ್ಟು ಲಯಬಿಲಿಟೀಸ್ ತಗೊಂಡೋಗ್ತಾ ಇದ್ರೆ ಅಲ್ಲಿಗೆ ಬಿ ಕಂಪನಿ ಎ ಕಂಪನಿ ಆಕ್ಚುಲ್ ಆಗಿ ಎಷ್ಟು ಕೊಡಬೇಕು? 3 ಲ್ಯಾಕ್ಸ್ ಕೊಡಬೇಕು. ಆದ್ರೆ ಎಷ್ಟು ಕೊಡ್ತಾ ಇದ್ರೆ ಪಿಸಿ ನಲ್ಲಿ? 4 ಲ್ಯಾಕ್ಸ್ ಕೊಡ್ತಾ ಇದ್ರೆ. ಹಾಗಾದ್ರೆ ಎಕ್ಸ್ಟ್ರಾ ಕೊಡ್ತಾ ಇದ್ರೆ, ಜಾಸ್ತಿ ಕೊಡ್ತಾ ಇದ್ರೆ ಯಾರು? ಬಿ ಕಂಪನಿ
ಎ ಕಂಪನಿಗೆ ಜಾಸ್ತಿ ಕೊಡ್ತಾ ಇದ್ರೆ, ಜಾಸ್ತಿ ಕೊಟ್ರೆ ಆ ಜಾಸ್ತಿ ಕೊಡೋದನ್ನ ನಾವೇನಂತ ಹೇಳ್ತೀವಿ, ಗುಡ್ ವಿಲ್ ಅಂತ ಹೇಳ್ತೀವಿ. ಏನಂತ ಹೇಳ್ತೀವಿ, ಗುಡ್ ವಿಲ್ ಅಂತ ಹೇಳ್ತೀವಿ. ಕ್ಲಿಯರಾ? ಇದೇ ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್, ಅರ್ಥ ಆಗ್ತಿದ್ಯಾ? ಇಲ್ಲಿ ಸ್ಟಾರ್ ಮಾರ್ಕ್ ಹಾಕಿರ್ತೀವಿ, ಓಕೆನಾ? ಇಷ್ಟು ಇದನ್ನೆಲ್ಲ ಟೋಟಲ್ ಮಾಡಿದ್ರೆ ಎಷ್ಟು ಬರುತ್ತೆ? 5 lakhs ಬರುತ್ತೆ. ಇದನ್ನೆಲ್ಲ ಟೋಟಲ್ ಮಾಡೋದು ಎಷ್ಟು ಬರುತ್ತೆ? 4 lakhs ಬರುತ್ತೆ. ಅಲ್ಲಿಗೆ ಇನ್ನು ಎಷ್ಟು ಬೇಕು? 1 lakh ಬೇಕು. ಈ ಇದರ ಡಿಫರೆನ್ಸ್ ಇದೆಲ್ವಾ, ಇದೇ ಈ ಅಮೌಂಟ್ ಹಾಕಿದ್ರು. ಅರ್ಥ ಆಯ್ತು ಅನ್ಸುತ್ತೆ. ಈಗ ಮೂರನೇ ಪಾಯಿಂಟ್, ಜರ್ನಲ್ ಎಂಟ್ರಿ. ಮೂರನೇ ಜರ್ನಲ್ ಎಂಟ್ರಿ, ಲಿಕ್ವಿಡೇಟ್ ಆಫ್ ಎ ಲಿಮಿಟೆಡ್ ಡೆಬಿಟ್ ಟು ಕ್ಯಾಶ್ ಅಕೌಂಟ್. ಸೊ ಈ ಟೋಟಲ್ ಪಿಸಿ ಎಷ್ಟು ಕೊಡಬೇಕು? ಎ ಕಂಪ್ನಿಗೆ 4 lakhs ಕೊಡಬೇಕು. ಅದರಲ್ಲಿ 1 lakh ಕ್ಯಾಶ್ ಕೊಡ್ತಾ ಇದ್ವಿ. ಈಕ್ವಿಟಿ ಶೇರ್ ಕ್ಯಾಪಿಟಲ್ 3 lakhs ಕೊಡ್ತಾ ಇದ್ವಿ. ನೋಡಿ, ಸಾರಿ, ಓಕೆ, 2 lakhs ಕೊಡ್ತಾ ಇದ್ವಿ. ಈಕ್ವಿಟಿ ಶೇರ್ ಪ್ರೀಮಿಯಂ ನ ಎಷ್ಟು ಕೊಡ್ತಾ ಇದ್ವಿ? 1 lakh ಕೊಡ್ತಾ ಇದ್ವಿ. ಅಲ್ಲಿಗೆ 20,000 × 10 = 2 lakhs, 20,000 × 5 = 1 lakh. ಸಪರೇಟ್ ಸಪರೇಟ್ ಆಗಿ ತೋರಿಸ್ತಾ ಇದೆ. ಅಲ್ಲಿಗೆ ಇದೊಂದು ಎಂಟ್ರಿ, ಇದೊಂದು ಎಂಟ್ರಿ, ಇದೊಂದು ಎಂಟ್ರಿ, ಇನ್ನೊಂದೇ ಒಂದು ಎಂಟ್ರಿ ಬಾಕಿ ಇದೆ. ಯಾವುದದು ಅಂದ್ರೆ, ಲಾಸ್ಟ್ ಅಲ್ಲಿ ಹೇಳಿದೆ ನೋಡಿ, ಲಿಕ್ವಿಡೇಷನ್ ಎಕ್ಸ್ಪೆನ್ಸಸ್ ಏನಿದೆ ಅಲ್ವಾ, 20,000 ಎ ಕಂಪನಿ ಬಿ ಕಂಪನಿ ಕೊಡ್ತಾ ಇದೆ. ಸಿ, ಲಿಕ್ವಿಡೇಷನ್ ಎಕ್ಸ್ಪೆನ್ಸಸ್ ಆಫ್ ವೆಂಡರ್ ಕಂಪನಿ ಈಸ್ ಪೇಡ್ ಬೈ ದ ಪರ್ಚೇಸಿಂಗ್ ಕಂಪನಿ ಅಂತ ಹೇಳ್ತಾರೆ. ಅದಕ್ಕೆ ನಾಲ್ಕನೇ ಜರ್ನಲ್ ಎಂಟ್ರಿ ಒಂದು ಕೊಡಬೇಕು. ಏನದು ಅಂತ ಹೇಳಿದ್ರೆ, ಬ್ಯಾಂಕ್ ಅಕೌಂಟ್ ಡೆಬಿಟ್ 20,000 ಟು ಗುಡ್ವಿಲ್ ಅಕೌಂಟ್ 20,000. ಓಕೆ, ಎಂಟ್ರಿ ರಿವರ್ಸ್. ಗುಡ್ವಿಲ್ ಅಕೌಂಟ್ ಡೆಬಿಟ್ 20,000 ಟು ಬ್ಯಾಂಕ್ ಅಕೌಂಟ್ 20,000. ಇಲ್ಲಿ ಎಕ್ಸ್ಪೆನ್ಸಸ್ ಆಫ್ ಲಿಕ್ವಿಡೇಷನ್ ಪೇಡ್ ಅಂತ ಬರೀತೀವಿ. ಇದು ನರೇಷನ್. ಅಲ್ಲಿಗೆ 1, 2, 3 & 4 ಜರ್ನಲ್ ಎಂಟ್ರೀಸ್. ಈ ನಿಮಗೆ ಮ್ಯಾಕ್ಸಿಮಮ್ ಮಾರ್ಕ್ಸ್ ಇರೋದೇ ಜರ್ನಲ್ ಎಂಟ್ರೀಸ್ಗೆ, ಯಾಕೆಂದ್ರೆ ಅವ್ರು ಕೇಳಿರೋ ಮೇನ್ ಕ್ವಶನ್ ಜರ್ನಲ್ ಎಂಟ್ರೀಸ್, ಈ ಕ್ಯಾಲ್ಕುಲೇಷನ್ಸ್ ಅಲ್ಲ. ಆದರೂ ನಾವು ಮಾಡಬೇಕಿದ್ವು, ಯಾಕೆ ಅಂತೇಳಿದ್ರೆ ಪ್ರಾಕ್ಸ್ ಬರುತ್ತೆ ಅದಕ್ಕೆ. ಅರ್ಥ ಆಯ್ತಾ? ಸೊ ಏನಾದರೂ ಕ್ವಶನ್ಸ್ ಇದ್ರೆ ಕಾಮೆಂಟ್ ಅಲ್ಲಿ ಇಡಿ, ಓಕೆನಾ? ನೆಕ್ಸ್ಟ್ ಕ್ವಶನ್ ಸರ್, ಇದು 2019 ಕ್ವಶನ್ ಪೇಪರು, ಓಕೆನಾ? ಹೋದ ವರ್ಷದ್ದು, ಕ್ಲೀನಾಗಿ ನೋಡ್ಕೊಳ್ಳಿ. ಏನು ಕಷ್ಟ ಏನಿಲ್ಲ, ತುಂಬ ಈಸಿಯಾಗಿದೆ, ಓಕೆನಾ? ಬರ್ಕೊಂಡ್ರಾ? ಬರ್ಕೊಳ್ಳಿ, ಬರ್ಕೊಳ್ಳಿ. ಸೊ ಈಗ ಈ ಅಕ್ವಿಸಿಷನ್ ಅಥವಾ ಅಬ್ಸಾರ್ಪ್ಷನ್ ಅಲ್ಲಿ 6 marks 2019 ಅಲ್ಲಿ ಇದು ಲಾಸ್ಟ್ ಕ್ವಶನ್. 2020 ನಮ್ಮ ಹತ್ರ ಇಲ್ಲ ಕ್ವಶನ್ ಪೇಪರ್, ಓಕೆನಾ? 2019 ಲಾಸ್ಟ್ ಕ್ವಶನ್ ಪೇಪರ್ ನೋಡೋಣ. ದಿ ಅಬ್ಸ್ಟ್ರಾಕ್ಟ್ ಆಫ್ ಬ್ಯಾಲೆನ್ಸ್ ಶೀಟ್ ಆಫ್ ಅರುಂಡ್ ಲಿಮಿಟೆಡ್ ಆಸ್ ಆನ್ 31st March 2018 ಇಸ್ ಆಸ್ ಫಾಲೋಸ್. ಈಕ್ವಿಟಿ ಶೇರ್ ಕ್ಯಾಪಿಟಲ್ ಆಫ್ ₹100 shares, ₹100 each, 15 lakhs, 12% ಪ್ರಿಫರೆನ್ಸ್ ಶೇರ್ಸ್ ಆಫ್ 100 each, 8 lakhs, 13% ಡಿಬೆಂಚರ್ಸ್ 3 lakhs. ಆನ್ 1/4/2018 ಭಾಗ್ಯ ಲಿಮಿಟೆಡ್ ಅಗ್ರಿ ಟು ಅಕ್ವೈರ್ ಅರುಣ್ ಲಿಮಿಟೆಡ್ ಹೇಳ್ತದೆ. ಅಲ್ಲಿಗೆ ಭಾಗ್ಯ ಲಿಮಿಟೆಡ್ ಈಸ್ ಪರ್ಚೇಸಿಂಗ್ ಅರುಣ್ ಲಿಮಿಟೆಡ್. ಸೊ ಅರುಣ್ ಲಿಮಿಟೆಡ್ ಬ್ಯಾಲೆನ್ಸ್ ಶೀಟ್ ಕೊಟ್ಟಿದ್ದಾರೆ ಆನ್ ದ ಫಾಲೋಯಿಂಗ್ ಟರ್ಮ್ಸ್. ಫಸ್ಟ್ ಪಾಯಿಂಟ್ ಈಸ್, 12% ಪ್ರಿಫರೆನ್ಸ್ ಶೇರ್ ಹೋಲ್ಡರ್ಸ್ ವಿಲ್ ರಿಸೀವ್ ₹10 cash ಪರ್ ಶೇರ್ and receive 8% preference shares of 100 each of Bhagya Limited for each preference shares in Arun Limited ಅಂತ ಹೇಳ್ತಾರೆ. ಅಂದ್ರೆ ಅರ್ಥ ಏನಪ್ಪ ಅಂದ್ರೆ, ಈ 12% ಪ್ರಿಫರೆನ್ಸ್ ಶೇರ್ಸ್ ಏನಿದ್ದಾರೆ, 8 lakh rupees, 100 rupees ಒಬ್ಬೊಬ್ರು ಕೊಟ್ಟಿದ್ದಾರೆ, ಓಕೆನಾ? ಇವ್ರಿಗೆ ಒಬ್ಬೊಬ್ಬ ಪ್ರಿಫರೆನ್ಸ್ ಶೇರ್ ಹೋಲ್ಡರ್ಗೆ 10 rupees ಕ್ಯಾಶ್ ಅಲ್ಲಿ ಕೊಡ್ತಾ ಇದ್ರೆ, ಹಾಗೆ ಒಂದೊಂದು 8% ಪ್ರಿಫರೆನ್ಸ್ ಶೇರ್ಸ್ ಕೊಡ್ತಾ ಇದ್ರೆ ಎಷ್ಟು ರೂಪಾಯಿಗೆ, 100 rupees ಒಂದು ಶೇರ್ಗೆ ಅಂತ ಹೇಳಿ, ಓಕೆನಾ?
ಈಗ ಒಂದು ನಿಮಿಷ ಇರಿ. ಸೊ ಅಂದ್ರೆ ಒಬ್ಬೊಬ್ಬ ಪ್ರಿಫರೆನ್ಸ್ ಶೇರ್ ಹೋಲ್ಡರ್ಗೆ 10 ರೂಪಾಯಿ ಕ್ಯಾಶ್ ಅಲ್ಲಿ ಕೊಡ್ತಾರೆ. ಅದು ಬಿಟ್ಟು 8% ಒಂದೊಂದು ಪ್ರಿಫರೆನ್ಸ್ ಶೇರ್ಸ್ 100 ರೂಪಾಯಿದು ಭಾಗ್ಯ ಲಿಮಿಟೆಡ್ ಅರುಣ್ಗೆ ಕೊಡ್ತಾ ಇದ್ದಾರೆ. ಈಗ ಇದನ್ನ ಫಸ್ಟ್ ಬರೆಯೋಣ. ಇದು ಯಾವ ಮೆಥಡಲ್ಲಿ ಇದೆ ಅಂತ ಗೊತ್ತಿಲ್ಲ ಅಲ್ವಾ, ಫುಲ್ ಓದ್ಬೋಣ. ಈಚ್ ಈಕ್ವಿಟಿ ಶೇರ್ ಹೋಲ್ಡರ್ ವಿಲ್ ರಿಸೀವ್ 20 rupees ಇನ್ ಕ್ಯಾಶ್ ಅಂಡ್ 1 equity ಶೇರ್ ಆಫ್ ₹100 ಈಚ್ ಆಫ್ ಭಾಗ್ಯ ಲಿಮಿಟೆಡ್ ಅಟ್ ಎ ಮಾರ್ಕೆಟ್ ಪ್ರೈಸ್ ಆಫ್ 140 ಪರ್ ಶೇರ್ ಅಂತ ಹೇಳ್ತಾ ನಿಮಗೆ ಕ್ಲೀನ್ ಆಗಿ ಹೇಳ್ಕೊಡ್. ಒಂದು ಈಕ್ವಿಟಿ ಶೇರು ಅರುಣ್ ಕಂಪನಿಯಲ್ಲಿರ್ತಕ್ಕಂಥ ಪ್ರತಿ ಒಬ್ಬ ಈಕ್ವಿಟಿ ಶೇರ್ ಹೋಲ್ಡರ್ಗೆ 20 rupees ಕ್ಯಾಶ್ ಕೊಡ್ತಾ ಇದಾರೆ. ಒಂದೊಂದು ಈಕ್ವಿಟಿ ಶೇರ್ ಕೊಡ್ತಾ ಇದೆ. ಒಂದೊಂದು ಈಕ್ವಿಟಿ ಶೇರ್ ಬೆಲೆ ಮಾರ್ಕೆಟ್ ಅಲ್ಲಿ 140 rupees ಬರ್ತಾ ಇದೆ. ಅಲ್ಲಿಗೆ ಒಂದು ಶೇರ್ ಹೋಲ್ಡರ್ಗೆ 20 rupees ಕ್ಯಾಶು, ಒಂದು ಶೇರ್ 140 rupees, ಅಲ್ಲಿಗೆ 20 + 160 ಬರ್ತಾ ಇದೆ. ಕ್ಲಿಯರ್ ಆಯ್ತಾ? ಹಾಗೆ ಲಾಸ್ಟ್ ಪಾಯಿಂಟ್ ಏನಂತಾನೆ, ಲಿಕ್ವಿಡೇಷನ್ ಎಕ್ಸ್ಪೆನ್ಸಸ್ ಆಫ್ ಅರುಣ್ ಲಿಮಿಟೆಡ್ 10,000 ರಿಎಂಬರ್ಸ್ಡ್ ಬೈ ಭಾಗ್ಯ ಲಿಮಿಟೆಡ್ ಬಟ್ ಆಕ್ಚುಯಲ್ ಎಕ್ಸ್ಪೆನ್ಸಸ್ 12,500 ಅಂತ ಹೇಳ್ತಿದ್ದಾನೆ. ಅಂದ್ರೆ ಅರುಣ್ ಕಂಪನಿಗೆ ಒಟ್ಟು 12,500 12,500 ಲಿಕ್ವಿಡೇಷನ್ ಎಕ್ಸ್ಪೆನ್ಸಸ್ ಆಗಿತ್ತಂತೆ. ಅದು ಅರುಣ್ನೇ ಪೇಮೆಂಟ್ ಮಾಡಿದ್ನಂತೆ. ಆಮೇಲೆ ಭಾಗ್ಯ ಲಿಮಿಟೆಡ್ ಡೈರೆಕ್ಟ್ಲಿ ಪರ್ಚೇಸಿಂಗ್ ಕಂಪನಿ 10,000 rupees ಕೊಡ್ತಾ ಇದ್ರೆ ತಗೋ ಖರ್ಚಿಗೆ ಇಟ್ಕೋ 10,000 rupees ಅಂತ ಹೇಳ್ತಿದ್ವಿ ನಾವು. ಅವಲ್ಲಿ ಜರ್ನಲ್ ಎಂಟ್ರೀಸ್ ಮಾಡಿದ್ವು ಗೊತ್ತಾ, ಯಾವುದೇ ಸೆಲ್ಲಿಂಗ್ ಕಂಪನಿಗೆ ಆಗಿರುವಂತ ಲಿಕ್ವಿಡೇಷನ್ ಎಕ್ಸ್ಪೆನ್ಸಸ್ ನ ಪರ್ಚೇಸಿಂಗ್ ಕಂಪನಿ ಕೊಟ್ರೆ ನಾವು ಒಂದೇ ಒಂದು ಜರ್ನಲ್ ಎಂಟ್ರಿ ಕೊಡ್ತೀವಿ, ಯಾವುದು ಗುಡ್ ವಿಲ್ ಅಕೌಂಟ್ ಡೆಬಿಟ್ ಬ್ಯಾಂಕ್ ಅಕೌಂಟ್ ಅಂತ. ಸೊ ಅದಕ್ಕೆ ಈ ಮೂರನೇ ಅಡ್ಜಸ್ಟ್ಮೆಂಟ್ ಯಾವುದೇ ಕಾರಣಕ್ಕೂ ಪರ್ಚೇಸ್ ಕನ್ಸಿಡರೇಷನ್ ಬರೋದಿಲ್ಲ. ಕ್ಲಿಯರಾ? ಈಗ ನೀವೇ ಹೇಳಿ ಇದು ಯಾವ ಮೆಥಡ್ ಅಲ್ಲಿ ಇದೆ. ನಾನು ಹೇಳ ನೋಡಿ, ಪ್ರಿಫರೆನ್ಸ್ ಶೇರ್ಸ್ಗೇನೋ 10 rupees ಒಂದು ಶೇರ್ ಕೊಡ್ತಾ ಇದ್ದಾರೆ. ಎಷ್ಟು ಪ್ರಿಫರೆನ್ಸ್ ಶೇರ್ಸ್ ಕೊಡ್ತಾ ಇದೀವಿ ಅಂತ ಹೇಳಿಲ್ಲ, ಒಂದೊಂದು ಪ್ರಿಫರೆನ್ಸ್ ಶೇರ್ ಕೊಡ್ತಾ ಇದೀವಿ ಅಂತ ಹೇಳಿದ್ದಾರೆ. ಓಕೆನಾ? ಅದೇ ತರ ಈಕ್ವಿಟಿ ಶೇರ್ಸ್ಗೆ ಒಬ್ಬೊಬ್ಬರಿಗೆ 20 rupees ಕ್ಯಾಶ್, ಒಂದೊಂದು ಈಕ್ವಿಟಿ ಶೇರ್ ಅದನ್ನು ಕೊಟ್ಬಿಟ್ಟಿದ್ದಾನೆ. ಹಾಗಾದ್ರೆ ಇದನ್ನ ನಾವು ನೆಟ್ ಪೇಮೆಂಟ್ ಮೆಥಡ್ ಅಲ್ಲಿ ಮಾಡ್ತೀವಿ. ಏನಿದು ನೆಟ್ ಪೇಮೆಂಟ್ ಎಲ್ಲ ಕೊಟ್ಬಿಟ್ಟಿದ್ದಾನೆ ಅವನೇ. ಈಗ ಫಸ್ಟ್ 12% ಪ್ರಿಫರೆನ್ಸ್ ಶೇರ್ ಹೋಲ್ಡರ್ಸ್ ವಿಲ್ ಗೆಟ್ ಏನೇನ್ ಸಿಗುತ್ತೆ ಅಂದ್ರೆ ಕ್ಯಾಶ್ ಎಷ್ಟು ಸಿಗುತ್ತೆ ಅಂತೆ, 10 rupees ಕ್ಯಾಶ್ ಬರುತ್ತೆ. ಎಷ್ಟು ಜನಕ್ಕೆ ಒಬ್ಬೊಬ್ಬ ಪ್ರಿಫರೆನ್ಸ್ ಶೇರ್, ಎಷ್ಟು ಪ್ರಿಫರೆನ್ಸ್ ಶೇರ್ಸ್ ಇದ್ದಾರೆ ಅದು ಗೊತ್ತಿಲ್ಲ. ನೋಡಿ ಅವನೇ ಕೊಟ್ಟಿದ್ದಾನೆ 8 lakh rupees ಪ್ರಿಫರೆನ್ಸ್ ಶೇರ್ಸ್ ಇದ್ದಾರೆ. ಒಬ್ಬೊಬ್ರು ಹತ್ರ 100 rupees ಕೊಟ್ಟಿದ್ವಿ. ಅಲ್ಲಿಗೆ ಒಟ್ಟು ಎಷ್ಟು ಪ್ರಿಫರೆನ್ಸ್ ಶೇರ್ಸ್ ಇದ್ದಾರೆ? 8,000 ಶೇರ್ಸ್ ಇದ್ದಾರೆ. ಎಷ್ಟಿದ್ದಾರೆ? 8,000 ಶೇರ್ಸ್. ಅಲ್ಲಿಗೆ 8,000 ಶೇರ್ ಹೋಲ್ಡರ್ಸ್ಗೆ ಒಬ್ಬೊಬ್ಬರಿಗೆ 10 rupees ಪ್ರಕಾರ ಕೊಟ್ರೆ 80,000 rupees ಕ್ಯಾಶ್ ಅಂತ ಕೊಡ್ತಾರೆ. ಹಾಗೆ ಬಿ 8% ಪ್ರಿಫರೆನ್ಸ್ ಶೇರ್ಸ್ ಕೊಡ್ತಾ ಇದ್ದಾರೆ. 8% ಪ್ರಿಫರೆನ್ಸ್ ಶೇರ್ ಕ್ಯಾಪ್ ನೋಡಿ, 8,000 ಪ್ರಿಫರೆನ್ಸ್ ಶೇರ್ಸ್ ಇದ್ದಾರೆ ಒಟ್ಟು. ಒಬ್ಬೊಬ್ಬರಿಗೆ ಒಂದೊಂದು ಶೇರು 100 rupees ಪ್ರಕಾರ ಅಂತ ಹೇಳಿದ್ರೆ 800,000 rupees ಕೊಡ್ತಾ ಇದ್ದಾರೆ. ಅಲ್ಲಿಗೆ ಒಟ್ಟು ಪ್ರಿಫರೆನ್ಸ್ ಶೇರ್ಸ್ ಅವ್ರಿಗೆ 8 lakh rupees 8,80,000 rupees ಕೊಡ್ತಾ ಇದಾರೆ. ಎರಡನೇ ಈಕ್ವಿಟಿ ಶೇರ್ ಹೋಲ್ಡರ್ಸ್, ಈಕ್ವಿಟಿ ಶೇರ್ ಹೋಲ್ಡರ್ಸ್ ವಿಲ್ ಗೆಟ್ ಇವ್ರಿಗೆ ಏನೇನ್ ಕೊಡ್ತಾ ಇದಾರೆ ಅಂದ್ರೆ ಕ್ಯಾಶ್ ಅಲ್ಲಿ ಎಷ್ಟು ಕೊಡ್ತಾ ಇದಾರಂತೆ? 20 rupees ಕೊಡ್ತಾ ಇದಾರಂತೆ. ಎಷ್ಟು ನಂಬರ್ ಆಫ್ ಶೇರ್ಸ್ ಇದ್ದಾರೆ ನೋಡಿ, ಒಟ್ಟು ಪ್ರಾಬ್ಲಮ್ ಅಲ್ಲಿ ಈಕ್ವಿಟಿ ಶೇರ್ ಕ್ಯಾಪಿಟಲ್ 15 lakhs ಇದ್ದಾರೆ. ಒಂದು ಶೇರ್ ಬೆಲೆ 100 rupees ಅಂದ್ರೆ 150,000 ಶೇರ್ಸ್ ಆಯ್ತು. 2,000 ಅಂದ್ರೆ 15,000 ಶೇರ್ಸ್ ಆಯ್ತು. ಅಲ್ಲಿಗೆ ಒಬ್ಬೊಬ್ಬರಿಗೆ 20-20 rupees ಅಂತ ಹೇಳಿದ್ರೆ ಕ್ಯಾಶ್ ಅಲ್ಲಿ ನೋಡಿ 3-0, 1-0, 4-0 ಆಯ್ತು.
15 2s are 30, ಅಲ್ಲಿಗೆ 3 lakh rupees ಕ್ಯಾಶ್ ಅಲ್ಲಿ ಕೊಡು, ಸಾರಿ ಇಲ್ಲಿ ಬರೀತೀನಿ, 3 lakh rupees ಕ್ಯಾಶ್ ಅಲ್ಲಿ ಕೊಡ್ತಾ ಇದ್ದಾರೆ. ಈಕ್ವಿಟಿ ಕ್ಯಾಪಿಟಲ್ ಅಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಶೇರ್, 15,000 shares ಇದ್ದಾರೆ ಈಕ್ವಿಟಿ, ಒಂದು ಶೇರ್ಗೆ ಒಂದು ಶೇರ್ ಕೊಡ್ತಾ ಇದ್ದಾರೆ. ಬಟ್ ಮಾರ್ಕೆಟ್ ಪ್ರೈಸ್ ಎಷ್ಟು ಅಂತ ಹೇಳ್ತಿದ್ರೆ 140 rupees ಅಂತ ಹೇಳ್ತಿದ್ರೆ, 140 rupees ಅಂತ ಹೇಳ್ತಿದ್ರೆ. ಹಾಗಾದ್ರೆ ಇವ್ರಿಗೆ ಈಕ್ವಿಟಿ ಶೇರ್ಸ್ ಅಲ್ಲಿ ಒಟ್ಟು ಆಗುತ್ತು ಎಷ್ಟು ಕೊಡ್ತಾ ಇದ್ರಿ ಅಂತ ಹೇಳಿದ್ರೆ 21 lakh rupees ಕ್ಯಾಪ್ ಕೊಡ್ತಾ ಇದ್ದಾರೆ. ಎಷ್ಟು ಕೊಡ್ತಾ ಇದ್ರೆ 21 lakh rupees. ಅಲ್ಲಿಗೆ ಟೋಟಲ್ ಈಕ್ವಿಟಿ ಶೇರ್ ಹೋಲ್ಡರ್ಸ್ ಗೆ 24 lakh rupees ಅಷ್ಟು ಕೊಡ್ತಾ ಇದೆ. ಕರೆಕ್ಟಾ? ಎಷ್ಟು ಕೊಡ್ತಾ ಇದೀವಿ? 24 lakh rupees. ಆಕ್ಚುಯಲ್ ಆಗಿ ಈಕ್ವಿಟಿ ಶೇರ್ ಕ್ಯಾಪಿಟಲ್ ಇರೋದು 15 lakhs, ಅವ್ರಿಗೆ ಕ್ಯಾಶ್ ಅಲ್ಲಿ 3 lakhs, ಶೇರ್ಸ್ ಅಲ್ಲಿ 21 lakhs ಕೊಡ್ತಾ ಇದೆ. ಒಂದು ಶೇರ್ ಗೆ ಒಂದು ಶೇರ್ 140 rupees ಪ್ರಕಾರ ಕೊಡ್ತಾ ಇದೆ. ಓಕೆನಾ? ಈಗ ಒಟ್ಟು ಟೋಟಲ್ ಮಾಡಿದ್ರೆ 32,80,000 rupees ನ ಏನಂತ ಹೇಳೋಣ, ಪರ್ಚೇಸ್ ಕನ್ಸಿಡರೇಷನ್. ನೋಡಿ ಸರ್, ಇಷ್ಟು ಮಾಡಿದ್ರೆ 8 marks ಬರುತ್ತೆ. ಇದು 2019 ನಮಗೆ ನೆಟ್ ಪೇಮೆಂಟ್ ಮೆಥಡ್ ಅಲ್ಲಿ ಕೇಳುವಂತ ಕ್ವಶನ್. ಯಾವ ಮೆಥಡ್? ನೆಟ್ ಪೇಮೆಂಟ್ ಮೆಥಡ್. ಸೊ ಕ್ಲೀನ್ ಆಗಿ ನೋಡ್ಕೊಳ್ಳಿ. ಒಟ್ಟು 15, 16, 17, 18, 19 ಈ 5 years question paper 6 marks ಗೆ ಯಾವ್ಯಾವ ತರ ಕೇಳ್ಬೋದು ಅಷ್ಟು ತರನು ನಾನು ಸಾಲ್ವ್ ಮಾಡಿದ್ದೀನಿ. ಓಕೆನಾ? ನೆಕ್ಸ್ಟ್ ವಿಡಿಯೋನಲ್ಲಿ ನಾವು 14 marks ಮಾಡೋಣ. ಓಕೆನಾ?